ನಮಸ್ಕಾರ. ಡೈರಿ ವಾರ್ ವಿಶೇಷ ಚರ್ಚೆಗೆ ಸ್ವಾಗತ. ನಾನು ಹಬೀಬ್ ದಂಡಿ. ನಿನ್ನೆಯಿಂದ ಅಧಿವೇಶನ ಪ್ರಾರಂಭವಾಗಿದೆ, ಬಜೆಟ್ ಅಧಿವೇಶನ. ಇವತ್ತು ಎರಡನೇ ದಿನ ಕೇವಲ ಡೈರಿ ಅಂದ್ರೆ ಕಾಂಗ್ರೆಸ್ ಡೈರಿನಲ್ಲಿ ಮೆನ್ಷನ್ ಆಗಿರ್ತಕ್ಕಂಥ, ಕಾಂಗ್ರೆಸ್ MLC ಗೋವಿಂದರಾಜು ಅವರ ಡೈರಿನಲ್ಲಿ ಮೆನ್ಷನ್ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರದ ಮತ್ತು ಹೈಕಮಾಂಡ್ಗೆ ಹಣ ಕೊಟ್ಟಿರತಕ್ಕಂಥ ವಿಚಾರವೇ ಪ್ರಸ್ತಾಪ ಆಗಿರ್ತಕ್ಕಂಥದ್ದು. ಇದು ಒಂದು ರೀತಿಯ ವಾರ್ಗೆ ಕಾರಣವಾಗಿದ್ವೆ. ಇವತ್ತಿನ ಅಧಿವೇಶನದಲ್ಲಿ, ಇವತ್ತಿನ ಕಲಾಪದಲ್ಲಿ ಕೇವಲ ಡೈರಿ ವಿಚಾರ ಮಾತ್ರ ಚರ್ಚೆಗೆ ಬಂದಿದೆ. ಹಾಗಾದ್ರೆ ಯಾಕೆ ಈ ಚರ್ಚೆ ಮತ್ತೆ ಶುರುವಾಗಿದೆ? ಚರ್ಚೆ ಮಾಡ್ತಾ ಇದೀವಿ. ಇದೇ ಇವತ್ತಿನ ವಿಶೇಷ, ಡೈರಿ ವಾರ್. ನಿನ್ನೆ ವಿಷಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 186,000 ಕೋಟಿ ರೂಪಾಯಿಯಷ್ಟು ರಾಜ್ಯ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಪ್ರತಿಪಕ್ಷಗಳು ಕೂಡ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾವೆ, ಜೊತೆಗೆ ಮಾಧ್ಯಮಗಳು ಕೂಡ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾವೆ ಮತ್ತು ಎಚ್ಚರಿಕೆ ಕಿವಿಮಾತನ್ನು ಕೂಡ ಹೇಳಿದ್ದಾವೆ. ಇವತ್ತಿನಿಂದ ಒಂದು ದಿನ ಅಂತೂ ಕಳೆದು ಹೋಯಿತು. 10 ದಿನಗಳ ಈ ಒಂದು ಅಧಿವೇಶನದಲ್ಲಿ, ಬಜೆಟ್ ಅಧಿವೇಶನದಲ್ಲಿ ನಿನ್ನೆ ಒಂದು ದಿನ ಕೇವಲ ಬಜೆಟ್ ಮಂಡನೆಗೆ ಹೋಯಿತು. ಇವತ್ತು ಎರಡನೇ ದಿನ ಏನಾದರೂ ಜನಪರ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ ಅಂತಂದ್ರೆ, ಇವತ್ತು ಡೈರಿ ವಿಚಾರ ಮತ್ತೆ ಚರ್ಚೆಗೆ ಬಂದಿರತಕ್ಕಂಥದ್ದು. 2-3 ಬಾರಿ ಈ ಒಂದು ವಿಧಾನಸಭಾ ಕಲಾಪ ಮುಂದೂಡಿಕೆಯಾಗಿ ಕೊನೆಗೆ ವಿಪಕ್ಷಗಳ ಒಂದು ಜಿದ್ದಿಗೆ ಬಿದ್ದಿರತಕ್ಕಂಥ ವಿಪಕ್ಷಗಳು ಡೈರಿ ಬಗ್ಗೆ ತನಿಖೆಗೆ ಆದೇಶ ಮಾಡೋವರೆಗೂ ನಾವು ಹೋರಾಟ ಮಾಡ್ತೀವಿ ಅನ್ನೋಂಥ ಒಂದು ಕಟ್ಟಪ್ಪಣೆ ಹೊರಡಿಸಿದ್ರಿಂದ ಅಧಿವೇಶನವನ್ನು ನಾಳೆಗೆ ಸ್ಪೀಕರ್ KB ಕೋಳಿವಾಡ ಅವರು ಮುಂದುವರೆಸಿದ. ಹಾಗಾದ್ರೆ ಡೈರಿಗೆ ಸಂಬಂಧಪಟ್ಟ ವಿಚಾರಗಳಿಗೆ ಯಾಕೆ ಪ್ರತಿಪಕ್ಷವು ಕೂಡ ಗಂಟು ಬೀಳ್ತಾ ಇದೆ ಮತ್ತು ಆಡಳಿತ ಪಕ್ಷವು ಕೂಡ ಯಾಕೆ ಅಷ್ಟೊಂದು ಭಂಡತನವನ್ನ ತೋರಿಸ್ತಾ ಇದೆ, ಆ ಡೈರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡೋದಕ್ಕೆ ತಯಾರಿಲ್ವಲ್ಲ ಯಾಕೆ ಅನ್ನುವಂತ ಚರ್ಚೆ ಕೂಡ ಹುಟ್ಕೊಂಡಿರ್ತಕ್ಕಂಥದ್ದು. ಈ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ. ಇಬ್ಬರು ಅತಿಥಿಗಳು ನಮ್ಮೊಂದಿಗಿದ್ದಾರೆ. ಬಿಜೆಪಿಯ ರಾಜ್ಯ ವಕ್ತಾರರಾಗಿರ್ತಕ್ಕಂಥ ಡಾಕ್ಟರ್ ವೆಂಕಟೇಶ್ ನಮ್ಮೊಂದಿಗಿದ್ದಾರೆ, ವೆಂಕಟೇಶ್ವರ ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೊಬ್ರು JDS ಪಕ್ಷದ ವಕ್ತಾರರಾಗಿರ್ತಕ್ಕಂಥ ಪ್ರಸಾದ್ ಗೌಡ್ರು ಇದ್ದಾರೆ. ಪ್ರಸಾದ್ ಗೌಡ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ ವೆಂಕಟೇಶ್ವರ, ಏನ್ ಹೇಳ್ತೀರಾ, ಯಾಕೆ ಈ ತರದ ಒಂದು ಹಠ ಅನ್ನೋಂಥದ್ದು? ಡೈರಿ ಕುರಿತಂತೆ ಚರ್ಚೆ ನಡೀತಾ ಇದೆ, ಏನ್ ವಿಚಾರ, ಏನಾಗಬೇಕಾಗಿದೆ? ಅಲ್ಲ, ಈಗ ತುಂಬಾ ಸ್ಪಷ್ಟ, ಇವತ್ತು ಕಾಂಗ್ರೆಸ್ ನಾಯಕರುಗಳು ತುಂಬಾ ಪ್ರಾಮಾಣಿಕರೇ ಆಗಿದ್ದಿದ್ರೆ ಮತ್ತೆ ನಾವು ಭ್ರಷ್ಟಾಚಾರವನ್ನ ಈ ಹಿಂದೆನೂ ಸಹಿಸಿಲ್ಲ, ಮುಂದೇನೂ ನಾವು ಸಹಿಸೋದಿಲ್ಲ ಅನ್ನುವಂತ ಏನ ಒಂದು ಪ್ರಾಮಾಣಿಕತೆ ಇದ್ದಿದ್ರೆ, ಈ ಇಷ್ಟೆಲ್ಲ ರಾದ್ದಾಂತಗಳಿಗೆ ಸಾರ್ವಜನಿಕರ ಹಣವನ್ನ ಪೋಲು ಮಾಡುವಂತ, ಅದು ಸದನದಲ್ಲಿ ಬೇರೆ ಬೇರೆ ಜ್ವಲಂತ ಸಮಸ್ಯೆಗಳನ್ನ ಚರ್ಚೆ ಮಾಡುವಂತ ಇಂಥ ಸಂದರ್ಭದಲ್ಲಿ ಈ ಒಂದು ಸದನವನ್ನ ಬಹಿಷ್ಕಾರ ಮಾಡಿ ಹೋಗುವಂತ ಆ ಒಂದು ಸನ್ನಿವೇಶವನ್ನ ನಿರ್ಮಾಣ ಮಾಡುವಂತದ್ದು ಇದೆಯಲ್ಲ ಆಡಳಿತ ಪಕ್ಷಕ್ಕೆ, ಇದು ಇಲ್ಲಿ ತನ್ನ ಗಾಂಭೀರ್ಯತೆಯನ್ನ ಮೆರೆಯಬೇಕಾಗಿತ್ತು. ಆದ್ರೆ ಇವತ್ತು ಆ ಗಾಂಭೀರ್ಯತೆಯನ್ನ ಕಾಂಗ್ರೆಸ್ನವರು ಮೆರೆಯೋದಕ್ಕಾಗ್ತಾ ಇಲ್ಲ. ಕಾರಣ ಇಷ್ಟೇ, ಇವತ್ತು ಆ ಡೈರಿ ಏನಾದ್ರೂ CBI ಎಂಕ್ವೈರಿಗೆ ಇವತ್ತು ನಮ್ಮ ಪಕ್ಷ ಏನು ಒತ್ತಾಯ ಮಾಡ್ತಾ ಇದೆ ಅದನ್ನೇನಾದ್ರೂ ಇವರು CBI ಎಂಕ್ವೈರಿಗೆ ಕಳಿಸಿದ್ದೇ ಆದ್ರೆ ಈ ಕೇಸನ್ನ ಇದರಲ್ಲಿ ಸುಮಾರು ಜನ ಸಚಿವರುಗಳು ಮತ್ತೆ ಮುಖ್ಯಮಂತ್ರಿಗಳ ತಲೆದಂಡ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಇವರು ಇದನ್ನ CBI ವಹಿಸ್ಲಿಕ್ಕೆ ಮೀನಾಮೇಷ ಎಣಿಸುವಂತ ಕೆಲಸವನ್ನ ಮಾಡ್ತಾ ಇದಾರೆ. ಇವತ್ತು ಕಳೆದ 4 ವರ್ಷಗಳ ಇವರ ದುರಾಡಳಿತ ಇದೆಯಲ್ಲ ಸಿದ್ದರಾಮಯ್ಯನವರ ಕಡೆಯಿಂದ ಇಂಥ ಒಂದು ಕೆಟ್ಟ ಆಡಳಿತವನ್ನ ಬಹುಶಃ ಜನಸಾಮಾನ್ಯ ನಿರೀಕ್ಷೆ ಮಾಡಿರಲಿಲ್ಲ. ಅಂತ ಒಂದು ಕೆಟ್ಟ ಆಡಳಿತವನ್ನ ಕೊಟ್ಟಿದ್ದಾರೆ. ಇವನ್ನು ಈ ಚುನಾವಣಾ ವರ್ಷದ ಬಜೆಟ್ ಅನ್ನ ಏನು ಮಂಡಿಸಿದ್ದಾರೆ, ಈ ಚುನಾವಣಾ ವರ್ಷದ ಬಜೆಟ್ ಸಹ ಪೂರ್ತಿ ಗಿಮಿಕ್ಕಿಂದ ಕೂಡಿರತಕ್ಕಂಥ ಬಜೆಟ್ ಇದು. ಸೊ ಇಲ್ಲೂ ಸಹ ಒಂದಕ್ಕೊಂದು ತಾಳೆನೇ ಆಗೋದಿಲ್ಲ. ಕಳೆದ ಬಜೆಟ್ ನಲ್ಲಿ ಘೋಷಿಸಿರ್ತಕ್ಕಂಥ ಸುಮಾರು ಬೇರೆ ಬೇರೆ ಯೋಜನೆಗಳನ್ನ ಇಲ್ಲಿ ಹಂಗೆ ಯಥಾವತ್ತಾಗಿ ಪುನರಾವರ್ತನೆಯನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಮತ್ತೆ ಇಲ್ಲಿ ಆ ವಿತ್ತೀಯ ಶಿಸ್ತನ್ನೇ ಪಾಲಿಸಿಲ್ದೇ ಇರತಕ್ಕಂಥದ್ದು, ಸುಮಾರು 1,37,000 ಕೋಟಿಯಷ್ಟು ಸಾಲವನ್ನ ಈ ರಾಜ್ಯದ ಜನತೆ ಮೇಲೆ ಒರೆಸಿರ್ತಕ್ಕಂಥದ್ದು, ಇದು ಬಹುದೊಡ್ಡ ಸಾಧನೆ ಈ ಕಾಂಗ್ರೆಸ್ ಸರ್ಕಾರದ್ದು. ಹಾಗಾಗಿ ಇದು ಅಂಗೈ ಉಣ್ಣಿಗೆ ಕನ್ನಡಿ ಯಾಕೆ ಅನ್ನುವಂತದನ್ನ ಹೇಳದಂಗೆ ನೆನೆ. ಸೊ ಕಾಂಗ್ರೆಸ್ಗೆ ಈ ಡೈರಿಯಲ್ಲಿ ಇರ್ತಕ್ಕಂಥದ್ದು ತೀರಾ ಸ್ಪಷ್ಟ. ಇವರು ಒಳಗಡೆ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ
ಈ ಡೈರಿ ಹಿಂದೆನೇನೆ ಲೋಕಾಯುಕ್ತವನ್ನ ಕತ್ತಿಸ್ಕೋಂತ ಕೆಲಸವನ್ನ ಇವರೇನಾದ್ರೂ ಮಾಡಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಸುಮಾರು ಜನ ಸಚಿವರುಗಳು ಪರಪ್ಪನ ಅಗ್ರಹಾರವನ್ನ ಸೇರೋದ್ರಲ್ಲಿ ಯಾವುದೇ ಸಂಶಯ ಇರಲಿಲ್ಲ. ಆದ್ರೆ ಇದನ್ನ ಅತ್ಯಂತ ಪ್ಲಾನಿಂಗ್ ಆಗಿ ಲೋಕಾಯುಕ್ತ ಕತ್ತನ್ನ ಇಸ್ಕೋವಂಥದ್ದು ಮತ್ತೆ ಅದನ್ನ ಡೈವರ್ಸಿಫಿಕೇಶನ್ ಮಾಡಿ ಎ ಸಿ ಬಿ ಅನ್ನ ಮಾಡಿದಂಥದ್ದು ಅಲ್ಲೂ ಸರಿಯಾದಂತಹ ಪವರ್ಸ್ ಅನ್ನ ಕೊಡದೆ ಇಡೀ ಗೊಂದಲವನ್ನ ಸೃಷ್ಟಿ ಮಾಡಿ ಬಿಟ್ಟಿರ್ತಕ್ಕಂಥದ್ದು ಈ ಕಾಂಗ್ರೆಸ್. ಇದೆಲ್ಲ ಏನಕ್ಕೆ ಅಂತಂದ್ರೆ ಇವರು ತಾವು ಉಳ್ಕೋಬೇಕು, ನಮಗೆಲ್ಲೂ ಏನು ತೊಂದರೆ ಆಗಬಾರದು ಅನ್ನುವಂತ ಏಕೈಕ ಕಾರಣ ಇದು. ಸರಿ, ಇದೆಲ್ಲವೂ ಚರ್ಚೆ ಮಾಡೋದ್ ಬಿಟ್ಟು ಡೈರಿಗೆ ಬರ್ತಾ ಇದೆ, ಯಾಕೆ ಡೈರಿಯಿಂದ ನೀವು ಏನ್ ಸಾಬೀತು ಮಾಡೋದಕ್ಕೆ ಹೋಗ್ತಿದ್ದೀರಾ? ಡೈರಿ ಪ್ರಸ್ತಾಪ ಈಗ ನೋಡಿ, ಡೈರಿಯಲ್ಲಿ ಬೇರೆ ಬೇರೆ ಬಾಬ್ದಲ್ಲಿ ಯಾರ್ಯಾರು ಎಷ್ಟೆಷ್ಟು ಹಣವನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ಅಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಮತ್ತೆ ಆ ಡೈರಿ ಇದೆಯಲ್ಲ, ಡೈರಿ ಇವತ್ತು ಗೋವಿಂದರಾಜ್ ಅವರ ಬೆಡ್ರೂಮ್ ಅಲ್ಲಿ ಸಿಕ್ಕಿರ್ತಕ್ಕಂಥದ್ದು, ಮತ್ತೆ ಈ ಡೈರಿಯಲ್ಲಿ ಇರ್ತಕ್ಕಂಥ ವಿಚಾರಗಳು ಮತ್ತೆ ಈ ಡೈರಿಯ ಸತ್ಯಾಂಶ ಹೇಗೆ ಏನು ಅನ್ನೋದಕ್ಕೆ ಪೂರಕವಾಗಿ ಇವತ್ತು ಇದೇ ಗೋವಿಂದರಾಜ್ ಅವರು ಇಡಿ ಅಧಿಕಾರಿಗಳಿಗೆ ಒಂದು ಪತ್ರವನ್ನ ಬರೀತಾರೆ. ಈ ಡೈರಿಯಲ್ಲಿ ಇರ್ತಕ್ಕಂಥ ಮಾಹಿತಿಗಳು ಬಿಜೆಪಿಯ ಯಡಿಯೂರಪ್ಪನವರಿಗೆ ಹೇಗೆ ಸಿಕ್ತು ಅನ್ನುವಂತ ಒಂದು ಸ್ಪಷ್ಟನೆಯನ್ನ ಕೇಳುವಂತ ರೀತಿಯಲ್ಲಿ ಪತ್ರವನ್ನ ಬರೀತಾರೆ. ಅಂದ್ರೆ ಅದರ ಅರ್ಥ ಅಲ್ಲಿಗೆ ಅದರಲ್ಲಿ ಇರ್ತಕ್ಕಂತ ವಿಚಾರಗಳಲ್ಲಿ ಒಂದಷ್ಟು ಸತ್ಯಾಂಶ ಇದೆ ಎನ್ನುವುದನ್ನ ಅವರೇನೇನೇ ಈ ಪತ್ರವನ್ನ ಇಡಿ ಅಧಿಕಾರಿಗಳಿಗೆ ಬರೆಯೋದ್ರ ಮುಖೇನ ಒಂದು ಸ್ಪಷ್ಟತೆಯನ್ನ ಅವರೇ ಕೊಟ್ಟಿದ್ದಾರೆ. ಆಮೇಲೆ ಇದಕ್ಕೆ ಪೂರಕವಾಗಿ ಇನ್ನೊಂದು ಅಂಶ ಏನಾಗಿದೆ ಅಂದ್ರೆ ಲೋಕಾಯುಕ್ತದಲ್ಲಿ ಒಬ್ರು ಕೇಸನ್ನ ಹಾಕ್ತಾರೆ, ಲೋಕಾಯುಕ್ತದವರು ಆ ಕೇಸಿಗೆ ಅನುಸಾರವಾಗಿ ಇಡಿ ಅಧಿಕಾರಿಗಳಿಗೆ ಒಂದು ಪತ್ರವನ್ನ ಬರೀತಾರೆ. ಆ ಪತ್ರವನ್ನು ಬರೆದಾಗಲೂ ಸಹ ಇಡಿ ಅಧಿಕಾರಿಗಳು ಅಧಿಕೃತವಾಗಿ ಏನು ಲೋಕಾಯುಕ್ತಕ್ಕೆ ಕಮ್ಯುನಿಕೇಟ್ ಮಾಡುವಾಗ ಹೇಳ್ತಾರೆ, ನೀವಿದನ್ನ ಒಂದು ಪ್ರಿಸ್ಕ್ರೈಬ್ಡ್ ಪ್ರೊಫಾರ್ಮಾದಲ್ಲಿ ನಿಮಗೇನು ಮಾಹಿತಿ ಬೇಕೋ ಆ ಮಾಹಿತಿಯನ್ನು ಕೇಳಿದ್ರೆ ನಾವು ಆ ಮಾಹಿತಿಯನ್ನು ಒದಗಿಸ್ತೇವೆ ಎನ್ನುವಂತ ಮಾತನ್ನ ಅಧಿಕೃತವಾಗಿ ಇವರು ಇಡಿ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ಕಮ್ಯುನಿಕೇಟ್ ಮಾಡಿರುವಂತದ್ದನ್ನು ಸಹ ನಾವು ಕಂಡಿದ್ದೇವೆ. ಹಾಗಾಗಿ ಈ ತರ ಈ ಡೈರಿಗೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಪೂರಕವಾದ ಅಂಶಗಳು ಅಲ್ಲಿರೋದ್ರಿಂದ ಇದರಲ್ಲಿ ಆ ಡೈರಿಯಲ್ಲಿ ಇರ್ತಕ್ಕಂಥದ್ದು ಸತ್ಯಾಂಶಗಳು ಖಂಡಿತ ಇವರನ್ನ ತಗೊಂಡೋಗಿ ಎಲ್ಲ ಒಂದು ಕಡೆ ಜೈಲಿನ ಬಾಗಿಲನ್ನ ತಟ್ಟೋದಕ್ಕೆ ಯಾವುದೇ ಸಂಶಯ ಇಲ್ಲ. ಕಾಂಗ್ರೆಸ್ ಅದಕ್ಕೋಸ್ಕರನೇ ಭಯ ಬೀಳ್ತಾ ಇರ್ತಕ್ಕಂಥದ್ದು. ಪ್ರಸಾದ್ ಗೌಡ್ರು ಏನ್ ಹೇಳ್ತೀರಿ, ಯಾಕೆ ಡೈರಿ ವಿಚಾರವನ್ನ ಇಷ್ಟೊಂದು ಗಟ್ಟಿಯಾಗಿ ಇಟ್ಕೊಂಡಿದೆ ಬಿಜೆಪಿ? ಇಲ್ಲ, ಇದಕ್ಕೆ ಡೈರಿ ವಿಚಾರ ಬಹಳ ಅವರಿಗೆ ಬಹಳ ಪ್ರಮುಖವಾಗಿ ಕಾಣಿಸ್ತಾ ಇದೆ. ನಾನು ಸ್ವಲ್ಪ ಹಿಂದಿನಿಂದ ಬರ್ತೀನಿ, 10 ವರ್ಷಗಳ ಹಿಂದೆ ಯಾವಾಗ ನಮ್ಮ ಕುಮಾರಸ್ವಾಮಿ ಅವರು ಅವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಲಿಲ್ಲ ಅಂತ ಹೇಳಿ ವಚನ ಭ್ರಷ್ಟತೆ ಆಧಾರದ ಮೇಲೆ ಅಧಿಕಾರಕ್ಕೆ ಬಂದಂತಹ ಬಿಜೆಪಿ ಈ ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡ್ತೀವಿ ಅಂತ ಹೇಳಿ ಈ ಜನರಿಗೆ ಒಂದು ಭರವಸೆಯನ್ನ ನೀಡಿ ಅಧಿಕಾರಕ್ಕೆ ಬಂದಂತಹ ಬಿಜೆಪಿ ಅಂದು 5 ವರ್ಷಗಳ ಕಾಲ ಯಾವ ರೀತಿಯಲ್ಲಿ ರಾಜ್ಯಭಾರವನ್ನು ಮಾಡ್ತು ನಮ್ಮ ರಾಜ್ಯದಲ್ಲಿ, ಇದು ಇವತ್ತು ನಮ್ಮ ರಾಜ್ಯದ ಜನ ಏನ್ ಮರ್ತಿಲ್ಲ ಅದನ್ನ. ಯಾವ್ಯಾವ ರೀತಿಯಲ್ಲಿ ರೈತರ ಮೇಲೆ ಗೋಲಿಬಾರ್ ನಡೀತು, ಮತ್ತೆ ಅಲ್ಲಿಂದ ಯಾವ್ಯಾವ ರೀತಿಯಲ್ಲಿ ಯಡಿಯೂರಪ್ಪನವರ ಅವರದೇ ಸರ್ಕಾರ ಇದ್ದಾಗ ಬಿಜೆಪಿಯೇ ಸರ್ಕಾರವೇ ಇದ್ದಾಗ ಯಡಿಯೂರಪ್ಪನವರು ಜೈಲಿಗೆ ಹೋಗಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು, ಮತ್ತೆ ಅನೇಕ ಮಂದಿ ಬಿಜೆಪಿಯ ಒಳಗಡೆಯಿಂದ ಸಚಿವರುಗಳು ಕೂಡ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಇರ್ಬೋದು ಮತ್ತೆ ಆಲಪ್ನವ್ರು ಇರ್ಬೋದು, ಆಲಪ್ನವ್ರು ಯಾವ ರೀತಿ ಜೈಲಿಗೆ ಹೋದ್ರು ಅನ್ನೋದು ಬಿಜೆಪಿ ಸರ್ಕಾರದಲ್ಲಿ ಅದು ಈಗ ಎಳೆ ಎಳೆಯಾಗಿ ನಡ್ಕೊಂಡು ಬಂತು. ಯಾವ ಈ ಒಂದು ಭ್ರಷ್ಟಾಚಾರ ಯಾವ್ಯಾವ ರೀತಿ ನಡೀತು, ಮತ್ತೆ ಇದ್ರದ್ದು ಅದಿರದು ಇರ್ಬೋದು ಕಲ ಯಾವುದು ಪ್ರತಿಯೊಂದರದನ್ನು ಕೂಡ ನಮ್ಮ ಕುಮಾರಸ್ವಾಮಿ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ರು ಈ ರಾಜ್ಯದಲ್ಲಿ. ಈ ರಾಜ್ಯದಲ್ಲಿ ಬಿಚ್ಚಿಟ್ಟಂತ ಸಂದರ್ಭದಲ್ಲಿ ಅದರ ಅಧಿಕಾರವನ್ನ ಪಡೆದುಕೊಂಡವರು ಕಾಂಗ್ರೆಸ್ನವರು. ಈ ಅವರ ಭ್ರಷ್ಟತೆ ಮತ್ತೆ ಅವರ ಒಂದು ಯಾವ್ಯಾವ ರೀತಿಯಲ್ಲಿ ಒಂದು ಈ ದೇಶದ ರಾಜ್ಯದ ಜನಗಳಿಗೆ ಭರವಸೆಯನ್ನ ಕೊಟ್ಟಿದ್ರು ಅದನ್ನ ಈಡೇರಿಸಕ್ಕಾಗದಲ್ಲೇ ಹೋಗದಂತ ಸಂದರ್ಭದಲ್ಲಿ ರಾಜ್ಯದ ಜನ ನಮ್ಮ ಜೆಡಿಎಸ್ಗೆ ಅಧಿಕಾರವನ್ನು ಕೊಡಲಿಲ್ಲ. ಬೆನಿಫಿಟ್ ಆಫ್ ಡೌಟ್ ಕಾಂಗ್ರೆಸ್ಗೆ ಹೋಯ್ತು. ಹೋದಂತ ಸಂದರ್ಭದಲ್ಲಿ ಈ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ ಮೇಲೆ ಯಾವ್ಯಾವ ರೀತಿಯಲ್ಲಿ ನಡ್ಕೊಂಡು ಬಂದ್ರು, ಮೊದಲನೇ ದಿವಸವೇ ಅಧಿಕಾರಕ್ಕೆ ಬಂದ ಮೊದಲನೇ ದಿವಸನೇ ಸಾರಾಯಿ ನಿಷೇಧವನ್ನ ಏರಿದ್ದನ್ನ ವಾಪಸ್ ತೆಗೆಯೋದಕ್ಕೆ ಮುಂದಾದ್ರು ನಮ್ಮ ಮುಖ್ಯಮಂತ್ರಿಗಳು.
ಆಮೇಲೆ ಈ ಸರ್ಕಾರದಲ್ಲಿ ಒಂದು ರೀತಿಯಲ್ಲಿ ಅಡ್ಮಿನಿಸ್ಟ್ರೇಷನ್ನೇ ಫೇಲ್ಯೂರ್ ಆಗೋಯ್ತು. ಈ ಒಂದು ಪ್ರತಿಯೊಂದು ಎಳೆ ಎಳೆಯಾಗಿ ನೋಡ್ತಾ ಹೋದ್ರೆ ರಾಜ್ಯದಲ್ಲಿ ಬಿಜೆಪಿಯು ಕೂಡ ಸರ್ಕಾರ ನಡೆಸಿದಂತ ಸಂದರ್ಭದಲ್ಲಿ ಯಾವ ರೀತಿ ರಾಜ್ಯವನ್ನ ನಡೆಸ್ತು, ಮತ್ತೆ ಅವರು ಯಾವ್ಯಾವ ರೀತಿಯಲ್ಲಿ ಆ ಹಣವನ್ನ ಬಿಜೆಪಿ ಮುಖಂಡರುಗಳು ದೇಣಿಗೆಯಾಗಿ ಪಡೆದುಕೊಂಡ್ರು, ಚೆಕ್ ರೂಪದಲ್ಲಿ ಪಡ್ಕೊಂಡ್ರು, ಅದೇ ಒಂದು ದೊಡ್ಡ ವಿಷಯವಾಗಿ ಯಡಿಯೂರಪ್ಪನವರು ಜೈಲಿಗೆ ಹೋದ್ರು. ಅದಾದ್ಮೇಲೆ ಈಗ ಕಾಂಗ್ರೆಸ್ನವರು ದೇಣಿಗೆ ಪಡ್ಕೊಂಡಿದ್ದಾರೆ, ಅದರದ್ದು ಡೈರಿ ಸಿಕ್ಕಿದೆ ಅಂತ ಹೇಳಿ ಈಗ ಒಂದು ಡೈರಿ ಬಿಡುಗಡೆ ಮಾಡ್ತಾರೆ. ಅದರದ್ದು ಅದಕ್ಕೆ ಒಂದು ಕೌಂಟರ್ ಆಗಿ ಕಾಂಗ್ರೆಸ್ನವರು ನಾವು ಅವರು ಕೂಡ ದೇಣಿಗೆಗಳನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರು ಕೂಡ ಡೈರಿಗಳನ್ನ ಬಿಡ್ತಾರೆ. ಈ ಒಂದು ಈ ಒಬ್ರಿಗೊಬ್ರು ಎರಡು ರಾಷ್ಟ್ರೀಯ ಪಕ್ಷಗಳ ನಾಯಕರುಗಳು ಇವತ್ತು ಹೊಡೆದಾಡ್ತಾ ಇರೋದನ್ನ ನೋಡಿದ್ರೆ ಇವತ್ತು ಜನ ಯೋಚನೆ ಮಾಡಬೇಕು. ಇವತ್ತು ಬಿಜೆಪಿ ಒಂದು ಕಡೆ ದುರಾಡಳಿತದ ಅಂಚಿನಿಂದ ಹೋಗಿ ಅಧಿಕಾರವನ್ನು ಕಳೆದುಕೊಂಡು ಕಾಂಗ್ರೆಸ್ಗೆ ಕೊಟ್ರೆ ಕಾಂಗ್ರೆಸ್ನವರು ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದೇ ಬಲ ಬಿಜೆಪಿಗೆ ಮೋದಿಯವರು. ಮೋದಿಯ ವೇವಿಂದ ಇವತ್ತು ಒನ್ ಮ್ಯಾನ್ ಶೋ ಇಡೀ ದೇಶದಲ್ಲಿ ಹರಡಿದೆ. ಮೋದಿ ಇಲ್ಲ ಅಂತಂದ್ರೆ ಮೈನಸ್ ಮೋದಿ, ನೋ ಬಿಜೆಪಿ. ಈಗ ಸ್ಟೇಟಲ್ಲಿ ಆಗ್ಲಿ ಇಡೀ ದೇಶದಲ್ಲೇ ಆಗ್ಲಿ ಅವರು ಅಲ್ಲ ಏನ್ ಸರ್ ನೀವು ಒಂದೇ ಮಾತಲ್ಲಿ ಹಿಂಗ್ ಸಾರಸ ತಳ್ಳಕ್ ಬಿಟ್ರಿ. ಇಲ್ಲಿರೋ ಲೀಡರ್ಸ್ ಗಳೆಲ್ಲ ಕಂಪ್ಲೀಟ್. ನೀವು ಆಮೇಲೆ ನೀವು ಟೇಕ್ ಯುವರ್ ಟೈಮ್, ನೀವು ಏನ್ ಬೇಕಾದ್ರು ಆಮೇಲೆ ಮಾತಾಡೋರಂತೆ. ಮೋದಿ ಜಪ ಬಿಟ್ರೆ ಇಡೀ ನಮ್ಮ ರಾಜ್ಯದಲ್ಲೇ ಅಲ್ಲ ಇಡೀ ದೇಶದಲ್ಲೇ ಇವತ್ತು ಏನಾದ್ರೂ ಬಿಜೆಪಿ ಉಳ್ಕೊಂಡಿದೆ ಅಂತಂದ್ರೆ ಅದು ಮೋದಿಯವರ. ಓಕೆ ಪ್ರಸಾದ್ ಗೌಡ್ ಹೇಳ್ತಾ ಇದ್ರೆ ಇನ್ನೊಂದು ಪಾಯಿಂಟ್ ಬಂದ್ಬಿಟ್ಟು ಒಂದು ಪುಟ್ಟ ಬ್ರೇಕ್ ತೆಗೆದುಕೊಂಡು ಬಂದ್ಬಿಡುದು, ಬೇಕಾದಷ್ಟು ಇದೆ ಟೈಮ್. ಮೋದಿಯವರ ಅಲೆಯಿಂದ ಮಾತ್ರ ಬಿಜೆಪಿ ನಾಯಕರ ಅಸ್ತಿತ್ವ ಇದೆ ಅನ್ನೋಂತ ಮಾತನ್ನ ಜೆಡಿಎಸ್ ನ ಪ್ರಸಾದ್ ಗೌಡ್ ಹೇಳ್ತಾ ಇರತಕ್ಕಂಥದ್ದು ಅದು ನಿಜಾನ ವಾಸ್ತವನ ಅನ್ನೋದು. ಜೊತೆಗೆ ಡೈರಿ ಇಶ್ಯೂ ಅನ್ನ ಡೈರಿ ವಾರ್ ಅನ್ನ ಇಷ್ಟು ಗಟ್ಟಿಯಾಗಿ ಯಾಕೆ ಹಿಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ನಡೆಸಬೇಕಾಗಿದೆ. ಇವ್ರಿಗೆ ಬೇರೆ ಇಶ್ಯೂಗಳಿಲ್ವಾ, ಬೇರೆ ವಿಚಾರಗಳಿಲ್ವಾ, ಇದನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕಾಗಿದೆ, ನಿಜವಾಗ್ಲೂ ಬಿಜೆಪಿಯ ಗುರಿ ಏನು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಪುಟ್ಟ ಬ್ರೇಕ್ನ ಬಳಿಕ. ಡೈರಿ ವಾರ್ ವಿಶೇಷ ಚರ್ಚೆಗೆ ಮತ್ತೆ ಸ್ವಾಗತ. ಇವತ್ತಿನ ಅಧಿವೇಶನದಲ್ಲಿ ಕೇವಲ ಡೈರಿಗೆ ಸಂಬಂಧಪಟ್ಟಂತಹ ಚರ್ಚೆ ಅಷ್ಟೇ ನಡೆದಿರತಕ್ಕಂಥದ್ದು. ಬರೀ ಕಲಾಪ ಬಹಿಷ್ಕಾರ, ಮತ್ತೆ ಕಲಾಪ ಮತ್ತೆ ಪ್ರಾರಂಭ, ಮತ್ತೆ ಬಹಿಷ್ಕಾರ, ಮತ್ತೆ ಡೈರಿಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗೆ ನೀವು ಒಂದು ಹೇಳಿ ಅದನ್ನ ಆದೇಶ ಹೊರಡಿಸಿ ಅನ್ನುವಂಥದ್ದೇ ವಿಪಕ್ಷಗಳ ಒತ್ತಾಯ. ಆಡಳಿತ ಪಕ್ಷ ಬಗ್ಗಂಗಿಲ್ಲ, ವಿಪಕ್ಷ ಬಿಡಂಗಿಲ್ಲ. ಇವತ್ತೇ ಈ ಒಂದು ಗೊಂದಲದಲ್ಲಿ ಇವತ್ತಿನ ದಿನ ಕಳೆದೋಯ್ತು. ಸರಿಯಾ ಏನ್ ಸರ್ ನನಗೆ ಒಂದು ಒಂದು ಸ್ಪಷ್ಟವಾಗಿ ಹೇಳ್ಬಿಡಿ. ಪ್ರಸಾದ್ ಅವರಿಗೆ ಒಂದನ್ನ ನಾನು ನೆನಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಆದಂತ ಒಡಕಿನ ಲಾಭವನ್ನ ಕಾಂಗ್ರೆಸ್ನವರು ಬಳಸಿಕೊಂಡು ಅವರು ಅಧಿಕಾರಕ್ಕೆ ಬಂದರೆ ವಿನಃ ಅವರ ಸ್ವಂತ ಬಲದಿಂದ ಬಂದಂಥದ್ದಲ್ಲ. ಏಕೆಂದರೆ ಇವತ್ತು ಯಡಿಯೂರಪ್ಪನವರು ಬೇರೆ ಬೇರೆ ಭಿನ್ನಾಭಿಪ್ರಾಯಗಳನ್ನು ಇಟ್ಕೊಂಡು ಹೋಗಿ KJP ಕಟ್ಟಿದಂಥದ್ದು, ಮತ್ತು BSR ಕಾಂಗ್ರೆಸ್ನ ಶ್ರೀರಾಮುಲುವರು ಕಟ್ಟಿದಂಥದ್ದು, ಮತ್ತು ಈ ಮೂರೂ ಪಕ್ಷಗಳು ಪಡೆದಂಥ ಒಟ್ಟಾರೆ ಶೇಕಡಾವಾರು ಮತಗಳ ಪರ್ಸೆಂಟೇಜ್ ಎಷ್ಟು ಅಂತಂದ್ರೆ 39% 39.2% ಓಟನ್ನ ನಾವು ಈ ಮೂರು ಪಕ್ಷಗಳನ್ನ ಸೇರಿಸಿದ್ರೆ ಶೇಕಡಾವಾರು ಬರ್ತಕ್ಕಂಥದ್ದು 39.2. ಅದೇ ಕಾಂಗ್ರೆಸ್ ತಗೊಂಡಂಥದ್ದು ಗಳಿಸಿದಂಥದ್ದು 42%. ಅಂದ್ರೆ ಜಸ್ಟ್ ಒಂದು ಆವರೇಜ್ 2% ಏನ ಟ್ವಿಸ್ಟಿಂಗ್ ಇದೆಯಲ್ಲ. ನಾವು ಬಹುಶಃ ಜೊತೆಲಿದ್ದಿದ್ರೆ ಖಂಡಿತವಾಗೂ ಆ ಒಂದಷ್ಟು ಎಲ್ಲಿ 500 ಓಟಲ್ಲಿ 1000 ಓಟಲ್ಲಿ ಸೋತವಲ್ಲ ಅವು ಸಹ ನಾವು ಗೆಲ್ತಾ ಇದ್ವಿ. ಆಮೇಲೆ ಯಡಿಯೂರಪ್ಪನವ್ರ ವಿಷಯ ಹೇಳಿದ್ರು, ಯಡಿಯೂರಪ್ಪನವ್ರ ವಿಷಯ ಹೇಳಿದ್ರು ಅಲ್ಲ, ಒಂದ್ ಮಾತು ನೀವ್ ಹೇಳಿದ್ರಿ, ನಮ್ಮ ದೌರ್ಬಲ್ಯದಿಂದ ಅಥವಾ ನಮ್ಮ ವೈಫಲ್ಯದಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ನೀವ್ ಯಾವ ಕಾರಣಕ್ಕೆ ಅಧಿಕಾರಕ್ಕೆ ಬಂದ್ರಿ? ಅಲ್ಲ ನೋಡಿ, ಹಿಂಗೆ ಒಬ್ಬರ ಅಧಿಕಾರಕ್ಕೆ ಬರಲಿಕ್ಕೆ ಬೇರೆ ಕಾರಣ ಇರುತ್ತೆ. JDS ನವರ ವಾಗ್ದಾನ ಮುರಿದಿದ್ದಕ್ಕೆ ನೀವು ಅಧಿಕಾರಕ್ಕೆ ಬಂದ್ರಿ. ಅವ್ರ 20 ಅಲ್ಲ, ಇವ್ರು ನೆನ್ಪಿಡ್ಬೇಕು ಅದನ್ನ ಅಂತ ಹೇಳ್ತಿರೋದು. ನೀವೇನ್ ಹೇಳಿಕೊಟ್ಟೆ ಈಗ ಚಂದ್ರ ಉದಯಿಸಿದ್ದಲ್ಲ. ಈಗ ಆಯ್ತು, ಈಗ ಡೈರಿಗೆ ಬಂದ್ಬಿಡಿ. ಈಗ ಡೈರಿ ವಿಚಾರಕ್ಕೆ ಬನ್ನಿ. ಯಾಕೆ ಡೈರಿ ಹಿಡ್ಕೊಂಡಿದ್ರೆ ಒಂದೇ ಪ್ರಶ್ನೆ ಸರ್. ಕರ್ನಾಟಕ ರಾಜ್ಯ ಜನರ ಪ್ರಜ್ಞಾವಂತರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ ನಿಮ್ ಬಿಜೆಪಿಗೆ, ಪ್ರಮುಖ ವಿರೋಧ ಪಕ್ಷ ಅಲ್ವಾ ಸರ್,
ಇವತ್ತು ವಿಧಾನಸಭಾ ಕಲಾಪ ನಡೀತಾ ಇದೆ, 10 ದಿನಗಳ ಕಲಾಪ ನಡೀತಾ ಇದೆ. ನಿನ್ನೆ ಇಡೀ ದಿನ ಬಜೆಟ್ ಮಂಡನೆಗೆ ಹೋಗಿದೆ, ಇವತ್ತು 2ನೇ ದಿನ ಶುರುವಾಗಿದೆ. ನಡೆಯುವಂತಹ 10 ದಿನಗಳಲ್ಲಿ ಈಗ ಶನಿವಾರ, ನಾಳೆ ಶುಕ್ರವಾರ, ಇವತ್ತು ಗುರುವಾರ ಮುಗಿದು, ಶುಕ್ರವಾರ ಅರ್ಧ ದಿನ ಅಷ್ಟೇ ನಡೆಯುತ್ತೆ. ಅರ್ಧ ದಿನದ ಮೇಲೆ ಯಾವ ಸದಸ್ಯರು ಇರಲ್ಲ, ಯಾವ್ದು ಗಂಭೀರ ಚರ್ಚೆಯನ್ನು ನಡೆಯೋದಿಲ್ಲ. ಸ್ವತಃ ಮುಖ್ಯಮಂತ್ರಿಗಳು ನಾಳೆ ಸಂಜೆ ಕ್ಯಾಬಿನೆಟ್ ಮೀಟಿಂಗ್, ಇವತ್ತಿರುವಂತದ್ದನ್ನ ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರೆ. ಯಾಕಂದ್ರೆ ಅರ್ಧ ದಿನ ನಡೆಯೋದಷ್ಟೇ ಅಂತ. ಶುಕ್ರವಾರ ಹೋಯ್ತು, ಶನಿವಾರ ನಡೆಯಲ್ಲ, ಭಾನುವಾರ ನಡೆಯಲ್ಲ, ಮತ್ತೆ ಸೋಮವಾರ, ಅಂದ್ರೆ 5 ದಿನಗಳು. ನಿನ್ನೆ ಯಾವತ್ತು? ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ. 5 ದಿನ ಕೇವಲ ಒಂದೇ ಒಂದು ಇಶ್ಯೂ, ಡೈರಿ ಇಶ್ಯೂ. ಅದು ರಾಜ್ಯದ ಜನರಿಗೆ ಬೇಕೇ ಆಗಿಲ್ಲ. ರಾಜ್ಯ ಜನರಿಗೆ ಕಿತ್ತು ತಿನ್ನುವಂತ ಸಮಸ್ಯೆಗಳಿದಾವೆ ನೋಡಿ. ರೈತರು ಸಾಲ ಮನ್ನಾ ಮಾಡಿಲ್ಲ, ಬರಗಾಲ ಬಂದಿದೆ, ಕುಡಿಯೋ ನೀರು ಸಮಸ್ಯೆ ಇದೆ, ಮಳೆಗಾಲ ಇನ್ನು 1-1.5 ತಿಂಗಳಲ್ಲಿ ಬರ್ತಾ ಇದೆ, ಬಿತ್ತನೆ ಬೀಜ ಇಲ್ಲ, ಗೊಬ್ಬರ ಇಲ್ಲ, ಆಮೇಲೆ ಎಷ್ಟೋ ಜನ ಹಸಿವು ತಾಳಲಾರದೆ ಸಾಯ್ತಾ ಇದಾರೆ ಜನ. ಗೋವುಗಳಿಗೆ ಮೇವಿಲ್ಲ, ಗೋ ಬ್ಯಾಂಕ್ಗಳಿಲ್ಲ, ಗೋಶಾಲೆಗಳಿಲ್ಲ, ಆಮೇಲೆ ಮೇವು ಬ್ಯಾಂಕ್ ಸರಿಯಾಗಿ ಸಪ್ಲೈ ಆಗ್ತಿಲ್ಲ. ಇವ್ಯಾವುದು ಕೂಡ ನಿಮ್ ಬಿಜೆಪಿನವರಿಗೆ, ಜೆಡಿಎಸ್ ನವರಿಗೆ ಕಾಣಿಸ್ತಾನೆ ಇಲ್ವಾ? ಈ ಬಗ್ಗೆ ಚರ್ಚೆ ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ತಾನೆ ಇಲ್ವಾ? ಏನ್ ತುಂಬಿದೆ ತಲೆನಲ್ಲಿ ನೋಡಿ. ಬರಗಾಲದ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಒಂದು ಪ್ರತಿಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡಿರತಕ್ಕಂಥದ್ದು ಜನರು ಮೆಚ್ಚಿದ್ದಾರೆ, ಮಾಧ್ಯಮಗಳು ಸಹ. ಅಲ್ಲಲ್ಲ ನೋಡಿ, ನಾವು ಒಂದು ಆಡಳಿತ ಪಕ್ಷವನ್ನು ಎಚ್ಚರಿಸುವಂತ ನಿಟ್ಟಿನಲ್ಲಿ ಇವತ್ತು 8 ತಂಡಗಳು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಅದರ ಒಂದು ಗ್ರೌಂಡ್ ರಿಯಾಲಿಟಿ ರಿಪೋರ್ಟ್ ಅನ್ನ ರೆಡಿ ಮಾಡಿ ಎಲ್ಲೆಲ್ಲಿ ಈ ಬರ ಸಮಸ್ಯೆಯನ್ನ ಏನೇನು ಸಮಸ್ಯೆಗಳಿದೆ ಇದನ್ನು ನೀವು ಯಾವ ರೀತಿಯಲ್ಲಿ ಪರಿಹರಿಸಬೇಕು ಅನ್ನುವಂತ ಒಂದು ಡೀಟೇಲ್ಡ್ ರಿಪೋರ್ಟ್ ಅನ್ನ ನಮ್ಮ ರಾಜ್ಯಾಧ್ಯಕ್ಷನೇ ಈ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿರತಕ್ಕಂಥದ್ದನ್ನು ಸಹ ನಾವು ಮಾಡಿದ್ದೇವೆ. ಆದ್ರೆ ಟೂರ್ ಮಾಡೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಅಲ್ಲ, ಟೂರ್ ಮಾಡೋದು ನಿಮ್ಮ ರಾಜಕೀಯ ಬೇರೆ ಬೇಯಿಸಿಕೊಳ್ಳೋದಕ್ಕೆ. ಈ ಭ್ರಷ್ಟಾಚಾರ ಅನ್ನುವಂತದ್ದು, ಕುಮಾರಸ್ವಾಮಿ ಅವರು ಉತ್ತರ ಕರ್ನಾಟಕದಲ್ಲಿ ಅಲ್ಲಿ ಪ್ರಚಾರ ಮಾಡ್ತಿದ್ದಾರೆ, ಜನರು ಕಷ್ಟ ಕೇಳ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಆ ಜನಗಳೆಲ್ಲ ಇವರು ಅಣ್ಣ ತಮ್ಮಂದ್ರು ಅಂತಂದಲ್ಲ, ಮುಂದಿನ ಚುನಾವಣೆ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡ್ತಿದ್ದಾರೆ. ನೋಡಿ, ಭ್ರಷ್ಟಾಚಾರಕ್ಕೆ ಅಲ್ಲಲ್ಲ, ಭ್ರಷ್ಟಾಚಾರವನ್ನ ಜನ ಎಷ್ಟು ಮಟ್ಟಿಗೆ ಗಂಭೀರವಾಗಿ ತಗೊಳ್ತಾ ಇದ್ದಾರೆ ಮತ್ತೆ ಭ್ರಷ್ಟಾಚಾರವನ್ನ ಜನ ಎಷ್ಟು ಮಟ್ಟಿಗೆ ಸಹಿಸಲ್ಲ ಅನ್ನೋದಕ್ಕೆ ನಮಗೆ ಉತ್ತರ ಪ್ರದೇಶದ ಫಲಿತಾಂಶವೇ ನಮ್ಮ ಕಣ್ಣು ಮುಂದೆ ಇರತಕ್ಕಂಥದ್ದು. ಹಾಗಾಗಿ ಬರಲಿ ಸರ್, ಈಗ ನೋಡಿ ಸಾಲ ಮನ್ನವನ್ನ ವೆಂಕಟೇಶ್ವರ, ಫಲಿತಾಂಶ ಚುನಾವಣೆ ಆದ್ಮೇಲೆ ಫಲಿತಾಂಶ ಬರುತ್ತೆ, ಜನ ಅವಾಗ ಕೊಡ್ತಾರೆ. ನನ್ನ ಪ್ರಶ್ನೆ ಸರಳ ಪ್ರಶ್ನೆ, ಅವ್ರಿಗೆ ಹೇಳ್ಬಿಡ್ತೀನಿ, ಅವ್ರಿಗೆ ಇಶ್ಯೂ ಅರ್ಥ ಆಗ್ತಾ ಇಲ್ಲ. ನಾನು ಹೇಳ್ಬಿಡ್ತೀನಿ, ಈಗ ಜನಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳಿದ್ದಾರಾ, ಇನ್ಕ್ಲೂಡಿಂಗ್ ಜಗದೀಶ್ ಶೆಟ್ಟರ್ ಸೇರಿದಂತೆ ನಿಮ್ಮ ಬಿಜೆಪಿಯ ಸುಮಾರು 40 ಚಿಲ್ಲರೆ ಎಂಎಲ್ಎಗಳಿದ್ದಾರಾ, ಎಂಎಲ್ಸಿಗಳಿದ್ದಾರಾ, ಎಲ್ಲರೂ ಕೂಡ ಅಲ್ಲ. ಇವ್ರಿಗೆ ಯಾರು ರಾಜ್ಯದ ಇವತ್ತಿನ ಈಗಿನ ಈ ಕ್ಷಣದ ಸಮಸ್ಯೆ ಯಾವುದು ಕಾಣಿಸ್ತಾ ಇಲ್ವಾ? ಯಾವುದು ಡೈರಿ ವಿಚಾರ ಇಟ್ಕೊಂಡು ಕುರ್ತಿದ್ದೀರಲ್ಲ ಸರ್. ಈಗ ಕಾಂಗ್ರೆಸ್ ನವರು ಡೈರಿ ಬಿಟ್ರು, ಲಹರ್ ಸಿಂಗ್ ಡೈರಿ, ಅದಲ್ಲ ಜನ ಡೈರಿಯಲ್ಲಿ ಯಾವುದು ಉರುಳೆ ಇಲ್ಲ. ಸುಮ್ನೆ ಏನೋ ಒಂದು ಕೌಂಟರ್ ಅಟ್ಯಾಕ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅದ್ಯಾವುದೋ ಒಂದಷ್ಟು ಬಿಡಿ ಆಳೆಗಳನ್ನ ಇವರು ತೆಗೆದು ತೋರಿಸುವಂತದ್ದು ಇದೆಯಲ್ಲ. ಮತ್ತೆ ಲಹರ್ ಸಿಂಗ್ ಅಂತ ಯಾರಾದ್ರೂ ಡೈರಿಲಿ, ನನ್ನ ಡೈರಿಲಿ ನಾನು ಸಿಗ್ನೇಚರ್ ಮಾಡಿ ಇಟ್ಕೊಳ್ತೀನ, ನಾನು ಕೊಟ್ಟಿರ್ತಕ್ಕಂಥ ಬಾಬತ್ತನ್ನ ಅಲ್ಲಿ ಬರೆದುಬಿಟ್ಟು ನಾನು ಸೈನ್ ಮಾಡಿ ಇಟ್ಕೊಳ್ತೀನ, ಆಮೇಲೆ ಆ ಸೈನ್ ಮಾಡೋರು ಯಾರ ಪುಣ್ಯಾತಮರು ಸ್ಪೆಲ್ಲಿಂಗ್ ತಪ್ಪು ಮಾಡಿ ಲಹರ್ ಸಿಂಗ್ ಅಂತ ಸೈನ್ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಏನೇ ಕಾಣುತ್ತೆ? ಆ ಡೈರಿಯಲ್ಲಿ ಇರತಕ್ಕಂಥ ಸತ್ಯಾಂಶ ಏನು, ನಮ್ಮ ಡೈರಿಯಲ್ಲಿ ಇರತಕ್ಕಂಥ ಸತ್ಯಾಂಶ? ನಾನೇನ್ ಹೇಳೋದಕ್ಕೆ ಹೋಗ್ತಿದ್ದೀನಿ ಅಂದ್ರೆ, ಅವ್ರ ಡೈರಿ ಸರಿನೋ ಇವ್ರ ಡೈರಿ ಸರಿನೋ, ಲಹರ್ ಸಿಂಗ್ ಆ ಡೈರಿ ನನ್ನದಲ್ಲೇ ಅಲ್ಲ, ನಾನು ಬರದೇ ಇಲ್ಲ, ಸೈನ್ ಮಾಡೇ ಇಲ್ಲ ಅಂತಾರೆ. ಇಲ್ಲಿ ಗೋವಿಂದ ರಾಜು ಕೂಡ ಹೇಳಿದ್ರೆ ನಂದಲ್ಲ ಡೈರಿ, ನನ್ನ ಬರವಣಿಗೆ ಅಲ್ಲ. ಪ್ರಶ್ನೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಪ್ರಸಾದ್ ಗೌಡ್ರೆ, ಪ್ರಶ್ನೆ ಇಷ್ಟೇ. ಅದು ಕಾಂಗ್ರೆಸ್ ಭ್ರಷ್ಟಾಚಾರದ ಡೈರಿನೋ, ಬಿಜೆಪಿ ಭ್ರಷ್ಟಾಚಾರ ಡೈರಿನೋ, ಜೆಡಿಎಸ್ ಭ್ರಷ್ಟಾಚಾರ ಡೈರಿನೋ? ಈ ರಾಜ್ಯದ ಜನರಿಗೆ ಅದು ಬೇಕಾಗಿಲ್ಲ, ಈ ರಾಜ್ಯದ ರೈತರಿಗೆ ಅದು ಬೇಕಾಗಿಲ್ಲ, ಈ ರಾಜ್ಯದ ಕಾರ್ಮಿಕರಿಗೆ ಅದು ಬೇಕಾಗಿಲ್ಲ, ಈ ರಾಜ್ಯದ ಒಂದು ತುತ್ತಿನ ಕೂಳು ತಿಂದೆ ಪರದಾಡ್ತಾ ಇರತಕ್ಕಂಥ ಜನಗಳಿಗೆ ಯಾವನ ಯಾವನಿಗೆ ಕೊಟ್ಟ ಅನ್ನೋದು ಮುಖ್ಯ ಅಲ್ಲ. ಖಂಡಿತ, ಈ ಬರಗಾಲದ ಬೇಸಿಗೆಯ ತುರ್ತುಗಳನ್ನ ನೀವು ಚರ್ಚೆ ಮಾಡಿ ಸದನದಲ್ಲಿ, ಅದನ್ನ ಬಿಟ್ಬಿಟ್ಟು ಡೈರಿ ಹಿಡ್ಕೊಂಡು ಕೂತಿದ್ದೀರಲ್ಲ ಅಂತ. ಖಂಡಿತ ನಿಮ್ ಮಾತಿಗೆ ನಾನು ಸಹಮತ ಕೊಡ್ತೀನಿ. ಯಾಕೆಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಬರ ಅನ್ನೋದು ತಾಂಡಾಡ್ತಾ ಇದೆ. ಮಳೆ ಇಲ್ಲ, ರೈ ಎಲ್ಲಿ ನೋಡಿದ್ರು ಜಾನುವಾರುಗಳು, ದನಕರುಗಳು ಎಲ್ಲ ಅಲ್ಲ, ನೀರಿಲ್ದೆ ಮತ್ತೆ ಮೇವಿಲ್ದೆ ಸಾಯ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಈ ಎರಡು ರಾಷ್ಟ್ರೀಯ ಪಕ್ಷಗಳು, ನಿಂದು ಡೈರಿ ನಂದು ಡೈರಿ ಅಂತ ಹೇಳ್ಬಿಟ್ಟು, ಲಹರ್ ಸಿಂಗ್ದೊಂದು ಡೈರಿ ಇವ್ರದೊಂದು ಡೈರಿ ಅಂತ ಹೇಳ್ಬಿಟ್ಟು ಒಡೆದಾಡ್ತಿರೋದು ನೋಡಿದ್ರೆ, ಇದು ಎರಡೂ ಪಕ್ಷಗಳು ಅವರವರ ಒಂದು ವೀಕ್ನೆಸ್ ನ ಮುಚ್ಕೊಳ್ಳೋದಿಕ್ಕೆ ಒಂದು ಮಾಡ್ತಾ ಇರೋ ತಂತ್ರ ಅಂತ ಒಂದು ಕುಮಾರಸ್ವಾಮಿ ಇವತ್ತು ಸದನದಲ್ಲಿ ಏನ್ ಹೇಳಿದಾರೆ ಗೊತ್ತಾ? ಸ್ವಾಮಿ, ನೀವು ಹೊಡಿತಿರಲ್ಲ ಕಮಿಷನ್, ನೀವು ಮಾಡ್ತಿರಲ್ಲ ಭ್ರಷ್ಟಾಚಾರ, ಅದನ್ನ ಏನು ಹೊಡಿತಿರೋ ಅದನ್ನ ರೈತರಿಗೆ ಹಂಚಿದ್ರೆ
50% ಸಾಲನಾದ್ರೂ 5,000 crore ನೀವು ಸಾಲವನ್ನ ಮನ್ನಾ ಮಾಡಬಹುದ್ರಿ ಅನ್ನುವಂತ ಮಾತನ್ನ ನಿಮ್ಮ ನಾಯಕರೇ ಹೇಳಿದ್ದಾರೆ. ಹಾಗಾಗಿ ಇವತ್ತು ನೋಡಿ, ಭ್ರಷ್ಟಾಚಾರ ಮತ್ತು ರಾಜ್ಯದ ಅಭಿವೃದ್ಧಿ ಅಥವಾ ದೇಶದ ಅಭಿವೃದ್ಧಿ ಒಂದಕ್ಕೊಂದು ಪೂರಕವಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾವೇನು ಈ ಭ್ರಷ್ಟಾಚಾರವನ್ನ ನಾವು ಖಂಡಿಸ್ತಾ ಇದ್ದೇವೆ, ಮತ್ತೆ ಇವತ್ತು ಆ ಡೈರಿಯಲ್ಲಿ ಇರ್ತಕ್ಕಂಥ ಸತ್ಯಾಂಶಗಳು ಹೊರಗಡೆ ಜನಕ್ಕೆ ಗೊತ್ತಾಗಬೇಕು, ಇವರನ್ನ ಚೀತು ಅಂತ ಉಗಿಬೇಕು ಕಾಂಗ್ರೆಸ್ನವರು ಅನ್ನುವಂಥದ್ದೇ ನಮ್ಮ ಏಕೈಕ ಉದ್ದೇಶ. ಮತ್ತೆ ಜನಕ್ಕೆ ಗೊತ್ತಾಗಬೇಕು ಇವತ್ತು ಇಡೀ ವಿತ್ತೀಯ ಶಿಸ್ತನ್ನ ಇವತ್ತು ಇವರು ಕಾಪಾಡ್ಕೊಂಡು ಬಂದಿಲ್ಲ. ಕಳೆದ 4 ವರ್ಷಗಳಲ್ಲಿ ಇವತ್ತು 137,000 crore ಇವತ್ತು ಇವರು ಸಾಲದ ಕೂಪಕ್ಕೆ ಇವರು ತಳ್ಳಿದಾರಲ್ಲ, ಅದು ಜನಸಾಮಾನ್ಯನ ಮೇಲೆ ಬೀಳತಕ್ಕಂಥ ಹೊರೆ ಅದು. ಹಾಗಾಗಿ ಇವತ್ತು ಬರಗಾಲಕ್ಕೆ ನಿರ್ವಹಣೆಯನ್ನು ಮಾಡುವಂತದ್ರಲ್ಲೂ ಸಹ ನಾವು ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡಿದ್ದೇವೆ. ಜೊತೆ ಜೊತೆಯಲ್ಲೂ ಸಹ ಇದನ್ನು ನಾವು ಸದನದ ಹೊರಗಡೆ ಏನು ಇವತ್ತು ನಾವು ಪ್ರತಿಪಕ್ಷವಾಗಿ ಪರಿಣಾಮಕಾರಿಯಾಗಿ ಹೋರಾಟಗಳನ್ನು ಮಾಡ್ತಾ ಇದ್ದೇವೋ ಈ ಡೈರಿ ವಿಚಾರದಲ್ಲಿ, ಇವತ್ತು ಸದನದಲ್ಲೂ ಸಹ ನಾವು ಅಧಿಕೃತವಾಗಿ ಅದನ್ನ ಶಾಸಕರು ಮಾಡಬೇಕಾಗಿತ್ತು, ಇವತ್ತು ನಮ್ಮ ಶಾಸಕರು ಮಾಡಿದ್ದಾರೆ. ಇವತ್ತು ಅದರ ನೇರ ಜವಾಬ್ದಾರಿಯನ್ನು ಹೊತ್ತು ವೆರಿ ಸಿಂಪಲ್ಲು, ಇವತ್ತು ಸಾರ್ವಜನಿಕರ ಹಣ 100,000 rupees ಪ್ರತಿದಿನ ಸದನವನ್ನು ನಡೆಸೋದಕ್ಕೆ ಏನು ನಾವು ಪೋಲ್ ಮಾಡ್ತಾ ಇದ್ದೇವೆ. ನಿಮಗೆ ನಿಜವಾದಂತ ಗಂಭೀರತೆ ಇದ್ರೆ ಕಾಂಗ್ರೆಸ್ನವರು ಆಯ್ತು ಸಿಬಿಐಗೆ ನಾವು ಇದನ್ನು ವಹಿಸ್ತೇವೆ ಅನ್ನುವಂತ ಒಂದೇ ಒಂದು ಮಾತನ್ನ ಹೇಳಿದ್ರೆ ಸುಗಮವಾಗಿ ಕಲಾಪ ನಡೀತಾ ಇರಲಿಲ್ವಾ? ಏನಕ್ಕೆ ಇವರು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ ಅದನ್ನ? ಅಲ್ಲ ಖಂಡಿತ ಹೌದು, ಕಾಂಗ್ರೆಸ್ ಅವರಿಲ್ಲ ಉತ್ತರ ಕೊಡಕ್ಕೆ. ಒಂದ್ ನಿಮಿಷ, ಈ ಚರ್ಚೆಯಲ್ಲಿ ಭಾಗವಹಿಸಿ ಪ್ರಸಾದ್ ಗೌಡ ಮುಂದಿನ ಬರ ಚರ್ಚೆಗೆ ಮಾಡಬಹುದಿತ್ತಲ್ಲ ಕೆಲಸನ. ಈಗ ಅವರು ಅವ್ರ ತಪ್ಪಿಲ್ಲ ಅಂತ ಅಂದ್ಮೇಲೆ ಯಾವ್ದಾರು ತನಿಖೆ ಮಾಡ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು. ಓಕೆ ಬನ್ನಿ, ಈ ಬಗ್ಗೆ ಚರ್ಚೆಯಲ್ಲಿ ಭಾಗವಹಿಸಲಿಕ್ಕೆ ಪತ್ರಕರ್ತರಾಗಿರ್ತಕ್ಕಂಥ ಹೇಮಂತ್ ಕುಮಾರ್ ನಮ್ಮೊಂದಿಗೆ ಬಂದಿದ್ದಾರೆ. ಹೇಮಂತ್ ಸರ್, ಕರೆಕ್ಟ್ ಸ್ವಾಗತ. ಏನ್ ಹೇಳ್ತೀರಾ ಸರ್, ಡೈರಿ ವಾರ್ ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಒಳ ನೋಟ ಏನು? ಡೈರಿ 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 ವಿಚಾರಕ್ಕಾಗಿ ವೈರಿ ಆಗ್ಬಿಟ್ಟಿದ್ದಾರೆ ಇವೆರಡು ರಾಷ್ಟ್ರೀಯ ಪಕ್ಷಗಳು. ಏನಾಗಿದೆ, ಇಟ್ ಇಸ್ ಅ ಪೊಲಿಟಿಕಲ್ ಟೂಲ್. ಎಕ್ಸಾಕ್ಟ್ಲಿ, ಡೈರಿ ಇಸ್ ಅ ಪೊಲಿಟಿಕಲ್ ಟೂಲ್. ಹೌದು, ಓಕೆ ಹೌದು. ಈಗ ನಿಮ್ ಧೈರ್ಯ ಸಿಕ್ಕಿರ್ಲಿಲ್ವಾ ಅವಾಗ ನಡೀತೀರಿನಲ್ಲಿ ಅಂತ ಇವ್ರು ಹೇಳೋದು, ನಿಮ್ದಿರ್ಲಿಲ್ವಾ ಈಗ ಅಂತ ಇವ್ರು ಹೇಳೋದು, ಇದಾಗಿದೆ. ಐ ಅಗ್ರಿ ವಿತ್ ವೆಂಕಟೇಶ್. ಏನು ಗೊತ್ತಾ, ಈಗ ಏನಾದರೂ ಒಂದು ಅಲಿಗೇಷನ್ ಮಾಡಿದ್ರೆ ಯಾರ ಮೇಲಾದ್ರೂ ಗಂಭೀರ ಆರೋಪ ಮಾಡಿಬಿಟ್ರೆ ಅವ್ರೇನು ಮಾಡ್ತಾರೆ, ಒಂದು ಡಿಫೇಮೇಷನ್ ಕೇಸ್ ಹಾಕ್ಬಿಡ್ತಾರೆ ಇವ್ರ ವಿರುದ್ಧ. ಹಾಕ್ಬಿಟ್ಟು ಇದ್ರ ಬಗ್ಗೆ ಮಾತಾಡ್ಕೊಡಿದ್ರೆ ನೀವು ಸಬ್ಜುಡಿಸು, ಇದ್ರ ಮಾತ್ರ ಕೊಡಿದ್ರು ಸಬ್ಜುಡಿಸು ಅಂತಾರೆ, ಅದೆಲ್ಲ ತಣ್ಣಗಾಗ್ಬಿಡುತ್ತೆ ಅಲ್ಲಿಗೆ. ಇವರು ನಮ್ದೇನು ತಪ್ಪಿಲ್ಲರಿ, ನಮ್ದೇನು ತಪ್ಪಿಲ್ಲ ಅದರಲ್ಲಿ, ವಿ ಆರ್ ಕ್ಲೀನ್ ಅಂತಂದ್ರೆ ಒಂದು ಎನ್ಕ್ವೈರಿ ಮಾಡಿಸ್ಬಿಡ್ಲಿ. ಹೋಗ್ಕೊಳ್ಳಿ, ಇವರನ್ನೇ ಆರ್ಡರ್ ಮಾಡಲಿ ಎನ್ಕ್ವೈರಿ, ಜುಡಿಷಿಯಲ್ ಎನ್ಕ್ವೈರಿ. ಇವ್ರು ಹೇಳ್ತಾರೆ ಸಿ ಬಿ ಐ ಕೊಟ್ಟರೆ ಅದು ಸಿ ಬಿ ಐಗೆ ಈಗ ಬಿ ಜೆ ಪಿ ಗೌರ್ಮೆಂಟ್ ಇದೆ ಬೇಡ ಅಂತಾರೆ. ಬೇಡ, ಜುಡಿಷಿಯಲ್ ಎನ್ಕ್ವೈರಿ ಕೊಡಿ. ಇದು ಕ್ವಶನ್ ಇಸ್ ಪ್ರಿಯಾರಿಟಿ ಯಾವುದು, ಪ್ರಿಯಾರಿಟಿ ಏನು, ಪ್ರಿಯಾರಿಟಿ ಅಲ್ಲಿ ಚರ್ಚೆ ಮಾಡಬೇಕಾಗಿರೋದು. ಸೆಷನ್ ಏನು ಯಾವ ದಿನ ಕರಿತೀರ ನೀವು? ಇಲ್ವಲ್ಲ, ವರ್ಷಕ್ಕೆ 3 ಸಲ ಕರಿತೀರಿ, 30 ದಿನ ಎಷ್ಟು ಆಗುತ್ತೆ ಚರ್ಚೆ ಮಾಡಬೇಕು ಅಂದರೆ ಇದನ್ನು, ಈ ಇಶ್ಯೂನ ಯು ಹ್ಯಾಂಡ್ ಇಟ್ ಓವರ್ ಟು ಏನ್ ಎನ್ಕ್ವೈರಿ, ಇಟ್ ಇಸ್ ಎ ಸಿ ಬಿ ಐ ಎನ್ಕ್ವೈರಿ, ಅರೆ ಜುಡಿಷಿಯಲ್ ಎನ್ಕ್ವೈರಿ, ಸಿಟ್ಟಿಂಗ್ ಜಡ್ಜೋ ರಿಟೈರ್ ಜಡ್ಜೋ ಮಾಡಿಬಿಡಿ, ಬಿಟ್ಬಿಡಿ ಅಲ್ಲಿಗೆ. ಅದು 3 ತಿಂಗಳು 2 ತಿಂಗಳು ಟರ್ಮ್ಸ್ ಆಫ್ ರೆಫರೆನ್ಸ್ ಮಾಡಿ, 3 ತಿಂಗಳು ಟೈಮ್ ಕೊಡಿ ಮಾಡಲಿ ಅದಕ್ಕೆ. ಅದರ ತನಕ ನೀವೇನು ಮಾಡಿ, ಡೋಂಟ್ ಟಾಕ್ ಅಬೌಟ್ ದಿ ಡೈರಿ, ಯು ಟಾಕ್ ಅಬೌಟ್ ದಿ ಪೀಪಲ್ಸ್ ಇಶ್ಯೂಸ್. ರೈತ ಸಾಯ್ತಾ ಇದ್ದಾನೆ, ಮಳೆ ಇಲ್ಲ, ನೀರಿಲ್ಲ, ಬಾವಿ ಒಣಗೋಗ್ಬಿಟ್ಟಿದೆ, ಬೋರ್ವೆಲ್ ಕಟ್ಟೋಗ್ಬಿಟ್ಟಿದೆ. ಸೊ ಇದನ್ನ ಮಾಡಬೇಕು. ಬಟ್ ಪ್ರಾಬ್ಲಮ್ ಅದಲ್ಲ, ಇದು ಏನಂದ್ರೆ ಇಟ್ ಇಸ್ ಎ ಆಸ್ ಇಟ್ ಸೆಡ್ ಪೊಲಿಟಿಕಲ್ ಟೂಲ್ ಇದು. ಈಗ ಇವರು ಬಿಜೆಪಿ ಹೇಳ್ತಾರೆ ಆ ಡೈರಿ ಆಕ್ಚುಲಿ, ಈಗ 2 ಡೈರಿ ಅನ್ನೋದು ಹುಟ್ಟಾಕಿದ್ರಲ್ಲ, ಇದು ಈವೆಂಟ್ ಮಾಡೋಕ್ಕೋಸ್ಕರ ಮಾಡಿರೋದು. ಆಸ್ ಆಸ್ ಎ ರಿಪೋರ್ಟರ್ ಗೊತ್ತಿದೆ ನಮಗೆ, ಯಾಕಂದ್ರೆ 1 ಡೈರಿ ಇದೆ, ಇನ್ನೊಂದು ಲೇಯರ್ ಸಿಂಗ್ ಡೈರಿ ಅದು ಗಾಳಿಲಿದೆ, ನಮ್ಗೆಲ್ಲರೂ ಗೊತ್ತದು. ವಿ ಆರ್ ಹ್ಯಾವಿಂಗ್ ಬಿನ್ ಇನ್ ಪೊಲಿಟಿಕಲ್ ರಿಪೋರ್ಟಿಂಗ್ ಫಾರ್ 27 ಇಯರ್ಸ್, ನಮ್ಗೆಲ್ಲರೂ ಗೊತ್ತಿದೆ ಅದು. ಇವ್ರು ಹೇಳಿದ್ರಲ್ಲ ಡೈರಿ ಅಂತ, ಇವರು ಡೈರಿ ಇರಲಿ ನೋಡೋಣ, ಸೊ ಲೆಟ್ ಅಸ್ ಮೇಕ್ ಇಟ್ ಈವನ್ ಅಂತ ಮಾಡಿಬಿಡ್ತಾರೆ. ಈಗ ಆಕ್ಚುಲಿ ಅಲ್ಲ ಸರ್, ನನಗೆ ಹೇಮಂತ್ ಅವರು ಬಹಳ ಗಂಭೀರವಾದ ಪ್ರಶ್ನೆ ಉತ್ತರವನ್ನು ಕೊಡ್ತಿದ್ದೀರಾ, ಅಥವಾ ಪತ್ರಕರ್ತರಾಗಿ 27 ವರ್ಷಗಳ ಅನುಭವ ಇದೆ ಅಂತ ಕೂಡ ಹೇಳ್ತೀರಿ. ಒಂದು ಸರಳ ಪ್ರಶ್ನೆ ಹೇಳಿ, ಈ ಡೈರಿ ಎರಡೂ ಕೂಡ ಪಕ್ಕಕ್ಕೆ ಇಟ್ಬಿಡಿ, ಇದು ಒರಿಜಿನಲ್ಲೋ ಇದು ಡೂಪ್ಲಿಕೇಟ್, ಇದರಲ್ಲಿ ಸತ್ಯಾಂಶ ಇದೆಯೋ ಅದರಲ್ಲಿ ಸತ್ಯಾಂಶ ಇದೆಯೋ, ಯಾವುದು ಬೇಡ, ಅದು ಬೇಡ, ಯಾವುದು ಬೇಡ. ಒಂದು ಸರಳ ಪ್ರಶ್ನೆ ಸರ್, ನಿಮಗೆ ಪತ್ರಕರ್ತರಾಗಿ 27 ವರ್ಷಗಳ ಅವಧಿಗೆ ನೀವು ಹೇಳಿ, ಯಾವುದೇ ಪಕ್ಷ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬರಲಿ, ಅದು ಎ ಬಿ ಸಿ ಡಿ ಅಂತ ನಾನು ಹೇಳ್ತಲ್ಲ, ತನ್ನ ಹೈಕಮಾಂಡ್ಗೆ ಕಪ್ಪವನ್ನ ಸಲ್ಲಿಸುತ್ತೋ ಸಲ್ಲಿಸಲ್ವೋ, ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ಬಿಡಿ. ಸಲ್ಸುತ್ತೆ, ಅನುಮಾನ ಇಲ್ಲ, ಮುಗೀತು ಇಲ್ಲಿ. ಈಗ ನೀನ್ ತವ ಮಾತು ಹೇಳಿದ ಮೇಲೆ ಅದು ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಜೆಡಿಎಸ್ ಆಗ್ಲಿ ಆದ್ಮೇಲೆ ಡೈರಿಯ ಅಸ್ತಿತ್ವ ನೋಡಿ ನೋಡಿ, ಈಗ ಹೇಗೆ ಹೇಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಿಗೆ ಯಾವ ನೈತಿಕ ಹಕ್ಕಿದೆ, ಬಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಸಿಗೆ ಯಾವ ನೈತಿಕ ಹಕ್ಕಿದೆ, ಯಾಕೆ ಹಕ್ಕಿದೆ? ಮೂರು ಜನ ಕಟ್ಟರೆ, ಒಳ್ಳೆ ಪ್ರಶ್ನೆ ಇದು, ಮೂರು ಜನ ಒಳ್ಳೆ ಪ್ರಶ್ನೆ ಇದು, ಒಳ್ಳೆ ಪ್ರಶ್ನೆ ಇದು. ಯಾಕೆ ಹಕ್ಕಿದೆ ಅಂತಂದ್ರೆ, ಕೊಟ್ಟವನು ಸಿಗಾಕೊಂಡಿದ್ದಾನೀಗ, ಬೇರೆ ಯಾರು ಸಿಗಾಕೊಂಡಿಲ್ಲ.
ಹಿಂದಿನಲ್ಲಿ ಒಂದು ಕಾವತ್, ನಿಮ್ಗೆ ಗೊತ್ತಲ್ಲ, ನಿಮ್ಗೆ ಹಿಂದಿ ಒಂದು ಕಾವತ್ ಇದೆ, ಕೌನ್ ಹೇ ಚೋರ್, ಚೋರ್ ವೋ ಹೇ ಜೋ ಪಕಡೆ ಜಾತೆ ಹೇ, ಯಾರು ಸಿಕ್ಕಾಕೊತಾರೋ ಅವ ಕಳ್ಳ. ಹೌದಾ? ಇವತ್ತಿನ ದಿವಸ ಆ ಡೈರಿ ಎಲ್ಲಿ ಸಿಕ್ತು, ಏನು ಯಡಿಯೂರಪ್ಪಂಗ್ ಯಾರು ಕೊಟ್ರು, ಮಾಹಿತಿ ಏನ್ ಕೊಟ್ರು, ಐ ಡಿ ಡಿಪಾರ್ಟ್ಮೆಂಟ್ ಸೂಪರಿಂಟೆಂಡೆಂಟ್ ಕೊಟ್ರ, ಜಾಯಿಂಟ್ ಕಮಿಷನರ್ ಕೊಟ್ರ, ಇದ ಯಾವ್ದು ಪ್ರಶ್ನೆ ಅಲ್ಲ. ಡೈರಿ ಇದೆಯಾ ಇಲ್ವಾ? ಇದೆ. ಎಲ್ಲಿ ಸಿಕ್ತು? ಗೋವಿಂದ ಮನ ಸಿಕ್ತು. ಅವರು ಪಂಚನಾಮ ಮಾಡಿದ್ದಾರೆ, ಸೈನ್ ತಗೊಂಡಿದ್ದಾರೆ, ಇಷ್ಟ ಸಿಕ್ಕಿದ್ದಾರೆ. ಮತ್ತೆ ಅವರೇ ಹೇಳಿದ್ದಾರೆ, ನನ್ನ ಮನೆಯಿಂದ ಸೀಸನ್ ಡೈರಿ ಕಂಟೆಂಟ್ಸ್ ನ ನೀವು ಯಡಿಯೂರಪ್ಪನ ಕೊಟ್ಟಿದ್ದೀರಾ ಅಂತ ಪತ್ರ ಬರೀತಾರೆ. ಯಾರಾದ್ರು ಬರೀತಾರ? ಯಾರಾದ್ರೂ ಬರೀತಾರ? ಪ್ರಶ್ನೆ ಟು ದೆಮ್ ಬಿಕಾಸ್ ಅವ್ರು ಇಲ್ಲ, ಡಿಫೆಂಡ್ ಮಾಡ್ಕೊಳಕ್ ಅವ್ರಿಲ್ಲ. ಅವ್ರು ಏನ್ ಹೇಳಿದ್ರು, ಯಾವ್ದು ಡೈರಿಗೆ ಸಂಬಂಧಪಟ್ಟಂತ ಸ್ಪಷ್ಟನೆಯನ್ನ ಯಡಿಯೂರಪ್ಪನವರೆಲ್ಲ ಕೊಡ್ಬೇಕಾಗಿರೋದು ವಿಪಕ್ಷ ಅಲ್ಲ. ಯಾರು ಅದನ್ನ ಜಪ್ತ್ ಮಾಡಿದ್ದಾರೆ ಅವ್ರು ಕೊಡ್ಲಿ ಸ್ಪಷ್ಟನೆ. ಅವ್ರು ಕೊಡ್ತಾ ಇಲ್ಲ, ಕೊಡಕ್ ಬರಲ್ಲ. ರಿಪೋರ್ಟ್ ದ ಮಿನಿಸ್ಟ್ರಿ ಆಫ್ ಫೈನಾನ್ಸ್, ದಟ್ಸ್ ಆಲ್. ಅದನ್ನೇ ನಾನು ಹೇಳ್ತೀರಾ ಸರ್, ಈಗ ಅದಿಲ್ಲದೆ ಇರೋದನ್ನ ಅವ್ರು ಕೊಡಕ್ ಬರಲ್ಲ, ಅದಕ್ಕೆ ಇವ್ರು ಹೇಳ್ತಿದ್ದಾರೆ. ಇವೆಲ್ಲವೂ ಕೂಡ ರಾಜಕಾರಣದ ಆಟ. ನಾನು ಹೇಳುವಂತದ್ದಷ್ಟೇ, ನೀವೇ ಹೇಳ್ದಾಗ ನಿಮ್ಮ 27 ವರ್ಷಗಳ ಎಕ್ಸ್ಪೀರಿಯನ್ಸ್ ಪ್ರಕಾರ ಕೊಡುವಂಥದ್ದು ಕಾಮನ್, ದ ನ್ಯಾಚುರಲ್ ಥಿಂಗ್. ಹೌದು ಅಲ್ವಾ? ಕೊಡೋದು ತಪ್ಪು, ನನ್ ಸರಿ ಅಂತಿಲ್ಲ, ಆದ್ರೆ ಕೊಡೋದು ಅದು ವಾಸ್ತವ ಅಲ್ವಾ? ಇಲ್ಲಿ ನಾವು ನಿಂತ್ಕೊಂಡು ಇವ್ರದ್ದು ಸಿಕ್ಕಿದೆ ಡೈರಿ, ಇವ್ರಿಗೆ ಪನಿಷ್ ಆಗ್ಬೇಕು, ಅವ್ರು ಡೈರಿ ಸಿಕ್ಕಿಲ್ಲ ಅಂದ್ರೆ ಸಿಕ್ಕಿರೋ ಕಳ್ಳನ ಪನಿಷ್ ಮಾಡಿ ಸಿಗದೇ ಇರೋ ಕಳ್ಳನ ಬಿಟ್ಬಿಡಿ ಅನ್ನೋ. ಓಪನ್ ಸೀಕ್ರೆಟ್, ಇದು ಯಾವ ಮನೋಭಾವ? ಹೇಳಿ ಗೌಡ್ರಿ, ಹೇಳಿ. ಅಲ್ಲ, ಒಂದ್ ಮಾತನ್ನ ಕುಮಾರಸ್ವಾಮಿ ಇವತ್ತು ಹೇಳಿದ್ರು, ಒಂದ್ ಮಾತನ್ನ ಬಿಜೆಪಿಯ ಕೆಲವು ದಾಖಲೆಗಳು ಕೂಡ ನನ್ನ ಬಳಿ ಇದೆ ಅಂತ ಹೇಳಿದ್ದಾರೆ. ಟೈಮ್ ಬಂದಂಗ ನಾನು ಬಿಡ್ತೀನಿ. ಆತರ ಹೇಳಿದ ತಕ್ಷಣ ಒಂದ್ ಏನೋ ಒಂದ್ ಆರ್ಕೆ ಕೊಟ್ಬಿಟ್ಟು ನಿಮ್ ಪರವಾಗಿ ಹೇಳ್ದಾಗ ಖುಷಿ ಪಡೋದು, ಈ ತರ ಹೇಳ್ದಾಗ ಈ ತರ ಕುಮಾರ ಅವ್ರೇನೋ ಒಂದ್ ಮಾಡ್ತಾರೆ, ಆತರ ಮಾತಾಡುವಂತದಲ್ಲ. ಬೇಕಾದಷ್ಟು ಮಾಹಿತಿಗಳು ನಮ್ಮ ಬಳಿ ಇವೆ. ಹೌದಾ? ನಮ್ಮ ಬಳಿ ಇವೆ, ಕುಮಾರಸ್ವಾಮಿ ಅವ್ರ ಬಳಿ ಇದಾವೆ. ಆದ್ರೆ ಈಗ ಬಿಡಿ ಸರ್, ಸಮಯ ಬಂದಾಗ ಅವ್ರು ಬಿಡ್ತಾರೆ, ಬಿಟ್ಟೆ ಬಿಡ್ತಾರೆ. ಇದಕ್ಕಿಂತ ಇನ್ನು ಒಳ್ಳೆ ಯಾವ್ದಿದೆ? ಅದು ನಮಗೂ ನಿಮಗೂ ಇದು ಒಳ್ಳೆ ಸಮಯ. ಅದಕ್ಕೆ ಪಾಲಿಟಿಕ್ಸ್ ಅಲ್ಲಿ ನಮಗೂ ನಿಮಗೂ ಅಲ್ಲಿ ಕೇಳಿ ಸ್ವಲ್ಪ ಹೇಳ್ತೀನಿ. ಅಲ್ಲ ವೆಂಕಟೇಶ್ವರ ಸ್ವಲ್ಪ ಕೇಳಿ ಸರ್ ಒಂದ್ ನಿಮಿಷ. ನಮಗೂ ನಿಮಗೂ ಗೊತ್ತಿಲ್ಲದೆ ಇರೋದು ಬೇಕಾದಷ್ಟು ಅವ್ರಿಗೆ ಗೊತ್ತಿರುತ್ತೆ. ನಾವು ನಮಗೆ ನಿಮ್ಗೆ ಎಷ್ಟು ಗೊತ್ತಿದೆ ಅಂದ್ರೆ ಅಷ್ಟೊಂದು ವರ್ಷಗಳಿಂದ ರಾಜಕೀಯ ಮಾಡ್ಕೊಂಡು ಬಂದವರಿಗೆ ಯಾವ ಟೈಮ್ ಅಲ್ಲಿ ಬಿಡಬೇಕು, ಯಾವ ಬಾಂಬ ಯಾವ ಟೈಮ್ ಅಲ್ಲಿ ಹಾಕ್ಬೇಕು ರಾಜಕೀಯವಾಗಿ ಅವ್ರಿಗೆ ಗೊತ್ತಿದೆ. ಆದ್ರೆ ಮೊನ್ನೆನೂ ಒಂದು ಮಾತನ್ನ ಹೇಳಿದ್ರು, ನಾನು ಚೆಕ್ ನಲ್ಲಿ ಕೊಟ್ಟಂತಹ ದೇಣಿಗೆ ತಗೊಂಡಂತಹ ಮಾಹಿತಿಗಳು ಇದಾವೆ, ಆದ್ರೆ ಬಿಟ್ರೆ ನೀವು ಅವ್ರ ಮೇಲೆ ಆಕ್ಷನ್ ತಗೊಳಕ್ ಶಕ್ತಿ ಇದೆಯಾ ನಿಮಗೆ ಅಂತಾನು ಕೇಳಿದ್ದಾರೆ. ಆದ್ರೆ ಯಾಕೆ ಈ ಮಾತನ್ನ ಹೇಳಿದ್ದಾರೆ ಅಂತಂದ್ರೆ, ಇದು ಸುಮ್ಮನೆ ಕಣ್ಣು ಅವ್ರ ಕಣ್ಣು ಇವ್ರ ವರ್ಷದ ಇವ್ರ ಕಣ್ಣು ಅವ್ರ ವರ್ಷದ ಕಾರ್ಯಕ್ರಮ ಆಗಬಾರದು. ಮಾಡದ್ಮೇಲೆ ಆಕ್ಷನ್ ತಗೋಬೇಕು. ಇದು ಕಣ್ಣೋರ್ಸ ಕಾರ್ಯಕ್ರಮ ಅಲ್ಲ ಸರ್, ಸ್ಪಷ್ಟವಾಗಿ ಹೇಳ್ತೀನಿ ವೆಂಕಟೇಶ್ವರ. ಈಗ ಕುಮಾರಸ್ವಾಮಿಗಳ ಮಾತಿಗೆ ನೀವೇನು ಉತ್ತರ ಕೊಡ್ತಿರೋ ಗೊತ್ತಿಲ್ಲ, ಬಟ್ ಇಲ್ಲಿ ನಿಮ್ಮನ್ನ ಅಂದ್ರೆ ಎರಡೂ ಪಕ್ಷಗಳನ್ನ, ಎರಡೂ ರಾಷ್ಟ್ರೀಯ ಪಕ್ಷಗಳನ್ನ ಅಥವಾ ಜನಪ್ರತಿನಿಧಿಗಳನ್ನ ಆರಿಸಿ ಕಳಿಸಿದನಲ್ಲ ಮತದಾರ, ಅವನನ್ನ ಮಂಗ್ಯ ಮಾಡ್ತಿದ್ದೀರಿ ಅಂತಂದೇಳಿ. ಇದು ವಾಸ್ತವ. ಯಾಕೆ ಗೊತ್ತಾ? ಡೈರಿ ವಿಚಾರ ಇಟ್ಕೊಂಡು ನೀವು ಹಿಂಗ್ ಜಗಳ ಮಾಡಿ ನಾವ್ ಹಿಂಗ್ ಮಾಡ್ತೀವಿ, ಹಿಂಗ ಅಧಿವೇಶನ ಕಳೆದು ಬಿಡೋಣ, ಜನಗಳ ಸಮಸ್ಯೆ ಚರ್ಚೆ ಮಾಡೋದು ಬೇಡ ಅಂತ ಬೇಕಾಗಿಲ್ಲ. ಈ ಪರಿಸ್ಥಿತಿ ಇದೆ. ಜನ ಸರ್ ಕೇವಲ ಕಾಂಗ್ರೆಸ್ ಪಕ್ಷದ ಮೇಲೆ ಹೆಚ್ಚು ಆಕ್ರೋಶಿತರಾದ್ರೆ ವಿಪಕ್ಷಗಳ ಮೇಲೂ ಕೂಡ ಕಡಿಮೆ ಆಕ್ರೋಶ ಅಂತ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಇದು ವಾಸ್ತವ. ನೋಡಿ, ಯಡಿಯೂರಪ್ಪನವರು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಮೇಲೆ ಎಷ್ಟು ಪರಿಣಾಮಕಾರಿಯಾಗಿ ನಾವು ಪ್ರತಿಪಕ್ಷವಾಗಿ ಈ ರಾಜ್ಯದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಎನ್ನುವಂಥದ್ದು ಜನಗಳ ಮುಂದೆ ತೀರಾ ಸ್ಪಷ್ಟವಾಗಿ ಕಾಣ್ತಾ ಇರತಕ್ಕಂಥದ್ದು. ಮತ್ತೆ ಈ ಡೈರಿಗೆ ಸಂಬಂಧಪಟ್ಟಂತೆ ನೀವು ಆವಾಗಲೇ ಒಂದು ನಮ್ಮ ಹಿರಿಯ ಪತ್ರಕರ್ತರನ್ನ ಕೇಳಿದ್ರಿ, ಇವತ್ತು ಒಂದು ರಾಜಕೀಯ ಪಕ್ಷವಾಗಿ, ಅದು ಪ್ರಾದೇಶಿಕ ಪಕ್ಷನೋ ರಾಷ್ಟ್ರೀಯ ಪಕ್ಷವೋ ಬೇರೆ, ಒಂದು ರಾಜಕೀಯ ಪಕ್ಷವಾಗಿ ದೇಣಿಗೆಯನ್ನ ಸಂಗ್ರಹ ಮಾಡೋದಾಗ್ಲಿ ಅಥವಾ ಒಬ್ರು ದೇಣಿಗೆಯನ್ನ ಕೊಡುವಂತದ್ದು ಅದು ನಮ್ಮ ಸಂವಿಧಾನದಲ್ಲಿ ಅದಕ್ಕೊಂದು ಅವಕಾಶ. ನಾನು ಕೇಳಿದ್ದು ಅವ್ರಿಗೆ ಕೇಳಿದ್ದು ದೇಣಿಗೆ ಅಲ್ಲ, ಅವ್ರು ಹೇಳಿದ್ದು ದೇಣಿಗೆ ಬಗ್ಗೆ ಅಲ್ಲ. ದೇಣಿಗೆಗೆ ರಿಸಿಪ್ಟ್ ಇರುತ್ತೆ, ದೇಣಿಗೆ ಸಂವಿಧಾನಾತ್ಮಕ ತಪ್ಪಲ್ಲ. ನಾನು ಕೇಳಿದ್ದದಲ್ಲ, ಕೇಳಿದ್ದು ಅಕ್ರಮವಾಗಿ ಸಲ್ಲಿಸುವಂತ ಅದನ್ನೇ ಅಲ್ಲೇ ಬರ್ತಾ ಇದೆ. ಇವತ್ತು ಆ ಡೈರಿಲಿ ಸ್ಟೀಲ್ ಬ್ರಿಡ್ಜ್ 65 ಕೋಟಿ ಅಂತ ಮೆನ್ಷನ್ ಆಗಿದೆ. ಇವತ್ತು ಸ್ಟೀಲ್ ಬ್ರಿಡ್ಜ್ ಎಲ್ಲರಿಗೂ ಗೊತ್ತಿರುವಂಗೆ ಅದು ಒಂದು ದೊಡ್ಡ ಪ್ರಾಜೆಕ್ಟ್. ಇಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ ಇಂಪ್ಲಿಮೆಂಟೇಷನ್ ಮಾಡಬೇಕಾದ್ರೆ ಒಂದು ಕಡೆ ಜನಾಭಿಪ್ರಾಯಕ್ಕೆ ಮನ್ನಣೆಯನ್ನು ಕೊಡುವಂತದ್ದು, ಸಾರ್ವಜನಿಕ ಅಭಿಪ್ರಾಯಕ್ಕೆ ಮನ್ನಣೆಯನ್ನು ಕೊಡುವಂತದ್ದು ಕೆಲಸವನ್ನ ಆಗ್ಬೇಕು. ಅದರ ಜೊತೆ ಜೊತೆಯಲ್ಲಿ ಅಲ್ಲಿ ರಾಜ್ಯ ಸರ್ಕಾರದಿಂದ ಎಷ್ಟು ಫಂಡ್ ಅಲೋಕೇಶನ್ ಆಗಿದೆ ಅನ್ನುವಂಥದ್ದನ್ನು ಸಹ ಅಲ್ಲಿ ನಾವು ನೋಡಬೇಕಾಗ್ತದೆ.
ಇಲ್ಲಿ ಏಕಾಏಕಿ ಯಾವುದೇ ಫಂಡ್ ಅಲೋಕೇಶನ್ ರಾಜ್ಯ ಸರ್ಕಾರದಿಂದ ಈ ಈ ಬಾಬತ್ತಿಗೆ ಸಂಬಂಧಪಟ್ಟಂತೆ ಆಗಿಲ್ಲ. ಏಕಾಏಕಿ ನೀವು ಅನೌನ್ಸ್ ಮಾಡಿದ್ರಿ ಅಂತ ಜರೂರತ್ ಏನಿತ್ತು? ಆಮೇಲೆ ಇದು ನಡೆದಂತ ಅವಧಿಗೂ ಮತ್ತೆ ಈ ಬಜೆಟ್ ಮಂಡನೆ ಮಾಡಿದಂತ ಅವಧಿಗೆ ಇದ್ದಂತದ್ದೆಷ್ಟು? ಕೇವಲ ಒಂದು 4 ತಿಂಗಳ ಅವಧಿ. 4 ತಿಂಗಳ ಅವಧಿಯಲ್ಲಿ ಈ ಬಜೆಟ್ ಅಲ್ಲೇ ನೀವು ಆ ಸ್ಕೀಮ್ ಅನೌನ್ಸ್ ಮಾಡಬಹುದಾಗಿತ್ತಲ್ಲ, ಏನಕ್ಕೆ ಮಾಡಲಿಲ್ಲ ನೀವು? ಇವೆಲ್ಲ ಅನುಮಾನಗಳು ಸರ್, ಇದಕ್ಕೆ ಪೂರಕವಾಗಿ ಬರ್ತೇನೆ. ಪ್ರಸಾದ್ ಹೆಗಡೆ ಅವರೇ, ಪ್ರಸಾದ್ ಗೌಡ್ರಿ, ನಿಮ್ಮ ಹತ್ರನೇ ಬರ್ತೀನಿ. ಒಂದು ಪ್ರಶ್ನೆ, ನಿನ್ನೆ ಅಷ್ಟೇ ನೀವು ನೋಡಬಹುದು, ನಾವು ಜನಗಳು ಒಂದಷ್ಟು ಬುದ್ಧಿವಂತರಿದ್ದಾರೆ, ಕಣ್ಣು ತೆರೆದಿದ್ದಾರೆ. ನಿನ್ನೆ ಬಜೆಟ್ ಮಂಡನೆ ಆಯಿತು, ಬಜೆಟ್ ಮಂಡನೆ ಆದ ತಕ್ಷಣವೇ ಒಂದು ಸಹಜ ಪ್ರಕ್ರಿಯೆ ಏನು ಅಂತಂದ್ರೆ ವಿಪಕ್ಷಗಳ ಅಥವಾ ಬೇರೆ ಬೇರೆ ನಾಯಕರ ಪ್ರತಿಕ್ರಿಯೆಯನ್ನು ಪಡ್ಕೊಳ್ಳೋದು. ಎಂಥ ಅದ್ಭುತವಾದ ಮಾತುಗಳನ್ನು ಆಡಿದ್ರು ನಾಯಕರು ಅಂತಂದ್ರೆ, ಅಬ್ಬಾ ಏನ್ ಕಾಳಜಿಯಪ್ಪ ಇವರಿಗೆ ಅಂತ ಅನ್ನಿಸ್ತು. ಎಲ್ರೇ ರೈತರ ಸಾಲ ಮನ್ನಾನೆ ಮಾಡಲಿಲ್ಲ, ರೈತರಿಗೇನು ಅನುಕೂಲನೇ ಇಲ್ಲ, ಕಾರ್ಮಿಕರಿಗೇನು ಬೆಲೆನೇ ಇಲ್ಲ, ಒಂದು ಉಪವಾಸ ಇರೋಂಥವ್ರಿಗೆ ಬಡವರ್ಗದವ್ರಿಗೇನು ಒಳ್ಳೇದೇ ಆಗಿಲ್ಲ, ಬರೀ ಕಣ್ಣರಿಸೋ ತಂತ್ರ ಅಂತ ಹೇಳ್ಬಿಟ್ರು. ಎಲ್ಲ ಏನಂದ್ಕೊಂಡ್ಬಿಟ್ರು ನಾಳೆಯಿಂದ ಶುರು ಆಗುವಂತ ಚರ್ಚೆನಲ್ಲಿ ಇವೆಲ್ಲವೂ ಇವ್ರು ಚರ್ಚೆಗೆ ತರ್ತಾರೆ, ನಮ್ಗೇನಾದ್ರು ಒಂಚೂರು ನ್ಯಾಯ ಸಿಗುತ್ತೆ ಅಂತ. ಆದ್ರೆ ಇವತ್ತು ಶುರು ಆಗಿದ್ದೇನೋ ಅವೆಲ್ಲ ಬಿಟ್ಬಿಡ್ತು, ಬರೇ ಮಾಧ್ಯಮದ ಎದುರುಗಡೆ ಹೇಳೋದಕ್ಕಷ್ಟೇ ಆ ಮಾತುಗಳು ಸೀಮಿತ ಆಗಿತ್ತು. ಈ ದೇಶದ ಬೆನ್ನೆಲುಬು ರೈತನ ಬಗ್ಗೆ ಸಮಸ್ಯೆ ಚರ್ಚೆ ಮಾಡುವಂಥದ್ದು ಅಥವಾ ಇನ್ನಿತರ ಸಮಸ್ಯೆಗಳ ಬಗ್ಗೆ ಕೇವಲ ಮಾಧ್ಯಮದ ಎದುರು ಹೇಳೋದಕ್ಕಷ್ಟೇ ಸಾಧ್ಯ ಆಯಿತು. ಇವತ್ತು ತಮ್ಮದೇ ರಾಜಕೀಯದ ಅಥವಾ ಚುನಾವಣೆಯ ಅಜೆಂಡಾ ಆಗಿರ್ತಕ್ಕಂಥ ಡೈರಿನ ಹಿಡ್ಕೊಂಡು ಆಡಳಿತ ಪಕ್ಷ ಮತ್ತು ವಿಪಕ್ಷ ಕೂತಿರ್ತಕ್ಕಂಥದ್ದು. ಇದಕ್ಕೋಸ್ಕರನೇ ನಾವು ಆರಿಸಿ ಕಳಿಸಿದವ ಜನಪ್ರತಿನಿಧಿಗಳನ್ನ ಅನ್ನುವಂಥ ಪ್ರಶ್ನೆ ಎದ್ದೇಳ್ತಾ ಇದೆ. ಏನ್ ಮಾಡಬೇಕಾಗಿದೆ, ಯಾವ ವಿಚಾರಗಳ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗಿದೆ, ಚರ್ಚೆ ಮಾಡೋಣ ಪುಟ್ಟ ಬ್ರೇಕ್ನ ಬಳಿಕ. ಡೈರಿವಾರ್ ವಿಶೇಷ ಚರ್ಚೆಗೆ ಮತ್ತೆ ಸ್ವಾಗತ. ಕಲಾಪ ಇವತ್ತಿನ ಇಡೀ ದಿನದ ಕಲಾಪ ಡೈರಿಗೆ ಬಲಿಯಾಗಿದೆ, ಡೈರಿ ವಿಷಯಕ್ಕೆ ಬಲಿಯಾಗಿದೆ. ಕಲಾಪ ನುಂಗಿದ ಡೈರಿ ಅಂತಾನು ಕೂಡ ನಾವು ಕರಿಬಹುದು, ಯಾಕಂದ್ರೆ ಡೈರಿ ಇಶ್ಯೂ ಅದು ಎಷ್ಟು ಜನಕ್ಕೆ ಬೇಕಿತ್ತು ಗೊತ್ತಿಲ್ಲ. ಏಮಂತವ್ರೆ ಸರ್, ಪತ್ರಕರ್ತರು, ಮತ್ತೊಮ್ಮೆ ನಾನು ನಿಮ್ಮನ್ನ ಹೇಗೆ ಕೇಳ್ತೀನಿ ಅಲ್ಲ, ಯಾಕೆ ಅಂದ್ರೆ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಡೈರಿ ವಿಚಾರ ಚರ್ಚೆ ಮಾಡಬೇಕು ಮಾಡಬಾರದು, ಬರ ಇಲ್ಲ ಮಾಡಬೇಕು ಮಾಡಬಾರದು ಅಲ್ಲ, ಅದಕ್ಕೆ ಅಷ್ಟು ಮಹತ್ವ ಕೊಡಬಾರದು ಆದ್ಯತೆ, ಕಲಾಪವನ್ನೇ ನುಂಗಿ ಹಾಕೋ ಆದ್ಯತೆ ಕೊಡಬಾರದು. ಡೈರಿ ಇಶ್ಯೂ ಈಸ್ ಡೈರೆಕ್ಟ್ಲಿ ಲಿಂಕ್ ಟು ಕರಪ್ಷನ್. ಓಕೆ, ಯಾಕೆಂದ್ರೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅಂತ ಬಿಜೆಪಿಯವರು ಜೆಡಿಎಸ್ ಅವರು ವಿರೋಧ ಪಕ್ಷದಲ್ಲಿರುವಂತವ್ರು ಮಾತ್ರ ಅಲ್ಲ, ಕೆಲವರು ಆಡಳಿತ ಪಕ್ಷದವರೇ ಮಾತಾಡಿದ್ದಾರೆ ಪತ್ರಿಕಾಗೋಷ್ಠಿನಲ್ಲಿ ಈ 2-3 ವರ್ಷದಿಂದ. ಅಂದ್ರೆ ಈ ಡೈರಿಯಲ್ಲಿ ಸಿಕ್ಕಂತ ಮಾಹಿತಿ 400,000 ರೂಪಾಯಿ ಕೊಟ್ಟಿದ್ದಾರೆ, ಹಿಂಗೆ ಹೆಂಗ್ ಕೊಟ್ರಿ? ನಮ್ಮನೆಯಿಂದ ತಗೊಂಬಂದ ನಾನು ಸಂಪಾದನೆ ಮಾಡಿದ್ದು ಒಳ್ಳೆ ದುಡ್ಡು ಹೆಂಗ್ ಕೊಟ್ರಿ? ಸೊ ಭ್ರಷ್ಟಾಚಾರ. ಸೊ ದಿಸ್ ಡೈರಿ ಇಶ್ಯೂ, ದಿ ಕಂಟೆಂಟ್ಸ್ ಆಫ್ ದ ಡೈರಿ ಈಸ್ ಡೈರೆಕ್ಟ್ಲಿ ಲಿಂಕ್ಡ್ ಟು ಕರಪ್ಷನ್. ಎಕ್ಸಾಕ್ಟ್ಲಿ ಸರ್. ಹಾಗಾಗಿ ಇದನ್ನ ಚರ್ಚೆ ಆಗಬೇಕೇ ಹೊರತು ಚರ್ಚೆ ಯಾಕಾಗ ಹೆಂಗಾಗಬೇಕಂತಂದ್ರೆ, ಇದು ನೀವು ಯಾವುದೋ ಒಂದು ಎನ್ಕ್ವೈರಿ ಮಾಡಿಸ್ಬಿಡಿ, ಎನ್ಕ್ವೈರಿ ಮಾಡಿಸಕ್ಕೆ ಅವಕಾಶ ಕೊಟ್ಬಿಡಿ, ನನ್ ವಿಲ್ ಕಲಾಪ ಸುಗಮವಾಗಿ ನಡೆಯುತ್ತೆ. ಅದು ಬರ ಚರ್ಚೆ ಮಾಡೋಣ, ಜಾನುವಾರು ಚರ್ಚೆ ಮಾಡೋಣ, ಮೇವು ಚರ್ಚೆ ಮಾಡೋಣ, ಕುಡಿಯೋ ನೀರು ಚರ್ಚೆ ಮಾಡೋಣ. ಸರಿ, ಓಕೆ ಸರಿ. ಆದ್ರೆ ಬಂದ ಇದು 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 ತೀರ್ಮಾನ ಆಗದಿರಾ, ಈಗ ಸದನದಲ್ಲಿ ಚರ್ಚೆ ಮಾಡಿದ್ರೆ ಏನು ಚರ್ಚೆ ಆಗೋದು? ಓಕೆ ಹೇಮಂತ್ ಅವರೇ, ನಿಮ್ಮದೇ ಮಾತಿಗೆ ಒಂದು ಚಿಕ್ಕ ಪ್ರಶ್ನೆ ಬರ್ತೀನಿ, ನಾನು ಪ್ರಸಾದ್ ಗೌಡ್ರ ಹತ್ರ ಹೋಗ್ಬೇಕು. ಹೇಳಿ, ಇದನ್ನ ಡಿಸೈಡ್ ಮಾಡ್ಬಿಟ್ಟು ಯಾವ್ದಾದ್ರು ಒಂದು ತನಿಖೆಗೆ ಕೊಟ್ಬಿಟ್ಟು ಮುಂದಿನ ಚರ್ಚೆಗೆ ಹೋಗೋಣ ಅಂತ ಹೇಳ್ತೀರಾ? ಫೈನ್, ನಿಮ್ಮ ಅಂದ್ರೆ ನೀವು ತೋ ಪತ್ರಕರ್ತರು, ಆದ್ರೆ ರಾಜಕೀಯ ಪಕ್ಷಗಳ ಕುತಂತ್ರ ಸಾಮಾನ್ಯ ಜನರಿಗೆ ಗೊತ್ತಾಗೋದಿಲ್ಲ. ಈಗ ಇದೇ ಇಶ್ಯೂ ನೀವು ಒಂದು 4 ದಿನಗಳ ಕಾಲ ಹಿಂಗೆ ಮುಂದುವರಿಸ್ರಿ, ನಾವು ಹಿಂಗೆ ಹಗ್ಗ ಜಗಟ, ನೀನ್ ಕೊಡಲ್ಲ, ನೀ ಕೊಡೇ ನಾ ಬಿಡೆ, ನೀ ಕೊಡೇ ನಾ ಬಿಡೆ, ಹಿಂಗೆ ಮಾಡಿಬಿಡಿ, ಸದನ ಕಳೆದು ಬಿಡೋಣ ಅಂತೀರಾ? ಅಂದ್ರೆ ಮಂಗ್ಯಗಳಾಗೋದು ಯಾರು? ಜನ. ಅದು ಬೇಕಾ ನಮಗೆ? ಅಲ್ಲ, ಅದಕ್ಕೆ ಜವಾಬ್ದಾರಿ ಅಲ್ಲ ಅಭಿಬರೆ ಅಲ್ಲ ಸರ್, ನೀವು ಎಲೆಕ್ಷನ್ ಇಶ್ಯೂ ಮಾಡ್ಕೊಳ್ಳಿ ಡೈರಿನ, ಯಾರಾದ್ರೂ ಯಾರು ಜನಪ್ರತಿನಿಧಿಗಳು ಬಂದ್ರೆ ಅವ್ರಿಗೆ ಘೇರಾವ್ ಹಾಕಿ ಅವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡಿ, ಎಲೆಕ್ಷನ್ ಇಶ್ಯೂ ಮಾಡ್ಕೊಳ್ಳಿ. ಅದು ತುಂಬಾ ಅಮೂಲ್ಯವಾಗಿರ್ತಕ್ಕಂತ ಅಧಿವೇಶನದ ಸಮಯವನ್ನ ಯಾಕೆ ಹಾಳು ಮಾಡ್ತಿದ್ದೀರಾ? ಜನಗಳ ಸಮಸ್ಯೆಗೆ ಚರ್ಚೆ ಮಾಡಬೇಕಾಗಿರ್ತಕ್ಕಂತ ಆ ಅಮೂಲ್ಯ ಸಮಯವನ್ನ ಯಾಕೆ ಡೈರಿ ಹಿಡ್ಕೊಂಡು ಹಾಳು ಮಾಡ್ತಿದ್ದೀರಾ ಅಂತ. ಖಂಡಿತ ನಿಮಗೆ ಅಧಿಕಾರ ಇದೆ, ಆಮೇಲೆ ಅವ್ರು ಮಾಡಿರ್ತಕ್ಕಂತ ತಪ್ಪು ಭ್ರಷ್ಟಾಚಾರ ಮೇಲ್ನೋಟ ಕಂಡು ಬರ್ತಾ ಇದೆ, ನಾನು ಅದ್ರ ಪರವಾಗಿಲ್ಲ, ಖಂಡಿತ ಕಂಡು ಬರ್ತಾ ಇದೆ ಮೇಲ್ನೋಟ ಪ್ರೇಮ ಕಂಡು ಬರ್ತಾ ಇದೆ, ತನಿಖೆ ಆಗಲೇಬೇಕು, ನನ್ನದು ಕೂಡ ಅದೇ ಒತ್ತಾಯ. ಆದ್ರೆ ಅದೇ ಹಿಡ್ಕೊಂಡು ಇಡೀ ಅಧಿವೇಶನ ಎಳೆದ್ಬಿಡೋದು, ಯಾಕಂದ್ರೆ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಕೇಂದ್ರ ಸರ್ಕಾರದ ಸೆಷನ್ ಮೊನ್ನೆ ನಡೀತು, ಇಡೀ ಡಿಮಾನಿಟೈಸೇಷನ್ ಹಿಡ್ಕೊಂಡು ವಿರೋಧ ಪಕ್ಷಗಳಿಗೆ ಏನು ಯೋಜನೆಗಳ ಬಗ್ಗೆ ಅಥವಾ ಯಾವುದೇ ರೀತಿಯ ಕೇಂದ್ರ ಸರ್ಕಾರದ ಒಳ್ಳೆ ಅಂಶಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಆಗಿದ್ ಲಾಸ್ ಯಾರಿಗೆ? ಕೇಂದ್ರ ಸರ್ಕಾರಕ್ಕಲ್ಲ, ಜನಕ್ಕೆ, ವಿಪಕ್ಷಗಳಿಗಲ್ಲ, ಜನಕ್ಕೆ. ಓಟ್ ಕಳಿಸಿದಾರಲ್ಲ, ನಮ್ಮಂತ ಗುಗ್ಗುಗಳು, ನಮಗಾಗಿರ್ತಕ್ಕಂಥದ್ದು ಅನ್ಯಾಯ, ಇದು ಚಿಂತೆ ಮಾಡೋಣ. ಮತದಾರರಿಗಾಗಿರ್ತಕ್ಕಂಥದ್ದು ಹೇಳಿ ವಾಟ್ ಈಗ ನೀಡ್ ಆಫ್ ದಿ ಅವರ್ ಏನು ನೀಡ್ ಆಫ್ ಇವಾಗ ಡೈರಿ ನಡೀತಾ ಇದೆ ಅದನ್ನ ಒಂದ್ ಕಡೆ ಇವತ್ತು ನೀಡ್ ಆಫ್ ದಿ ಅವರ್ ನಾವೇ ಚರ್ಚೆ ಮಾಡ್ಬೇಕಾದ್ರೆ ಮಾತಾಡೋ ಅಂತದ್ದು ನೀಡ್ ಆಫ್ ದಿ ಅವರ್ ಇವತ್ತು ಡೈರಿ ಅಲ್ಲ.
ನೀವ್ ಹೇಳ್ದ ಹಾಗೆ ಅಂದ್ರೆ ಇದೆ. ಆದ್ರೆ ಭ್ರಷ್ಟಾಚಾರ ಚರ್ಚೆ ಮಾಡಬೇಕಾದ ವಿಚಾರ, ನಾವು ಈ ರಾಜ್ಯದಲ್ಲಿ ಇವತ್ತು ಓಟ್ ಹಾಕಿ ಗೆಲ್ಲಿಸಿದಂತ ಜನಗಳು ಎಲ್ಲರಿಗೂ ಓಟ್ ಕೊಟ್ಟಿದ್ದಾರೆ, ಎಲ್ಲಾ ಪಕ್ಷಗಳಿಗೂ ಓಟ್ ಕೊಟ್ಟಿದ್ದಾರೆ ಜನ, ಗೆಲ್ಲಿಸಿದಂತ ಜನಗಳು ಇವತ್ತು ರೈತ, ಇವತ್ತು ಮಳೆ ಇಲ್ಲ, ಮಳೆ ಬರಲ್ಲ ಮುಂದೆ ಅಂತಾನೂ ರಿಪೋರ್ಟ್ ಇದೆ. ಹೌದು, 40% ಈ ಬಾರಿ ವಾಡಿಕೆ ಹೋದ ವರ್ಷ ಆಗುತ್ತೆ ಅನ್ನೋದು ಸುಮಾರು ಅಲ್ಲ ಹೋದ ವರ್ಷ ಸರ್ ಒಂದ್ ನಿಮಿಷ ಅದಕ್ಕೆ ವೇದಿಕೆ ಯಾವುದು ಸರ್ ಒಂದ್ ನಿಮಿಷ ಅದು ಜವಾಬ್ದಾರಿ ಕೇವಲ ಆಡಳಿತ ಪಕ್ಷದ ಸರ್ ವಿಪಕ್ಷಗಳು ಮಾಡಬೇಕು. ಹೋದ ವರ್ಷ 2000 ಜನ ಸುಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ, ಈ ವರ್ಷ 1500 ಜನ ತೀರೋ ಸತ್ತೋಗಿದ್ದಾರೆ ಸುಸೈಡ್ ಮಾಡ್ಕೊಂಡು. ಯಾವ್ದನ್ನ ನಾವು ಪ್ರಮುಖ ಆದ್ಯತೆಯಾಗಿ ತಗೋಬೇಕು? ಇದನ್ನ ತಗೋಬೇಕು. ಮಳೆ ಬರಲ್ಲ ಅಂತ ರಿಪೋರ್ಟ್ ಇದೆ ಮುಖ್ಯಮಂತ್ರಿಗಳೇ, ನಿಮಗೆ ಗೊತ್ತಿಲ್ವಾ? ರಿಪೋರ್ಟ್ ಇದೆ. ನೀವೇನು ಕ್ರಮ ತಗೊಂಡ್ರಿ ನಿಮ್ ಬಜೆಟ್ ಒಳಗಡೆ? ಮಳೆ ಮುಂದೆ ಒಂದ್ ವೇಳೆ ಮಳೆ ಬರಲೇ ಇಲ್ಲ, ವಾಟ್ ಆರ್ ದಿ ಮೆಜರ್ಸ್, ಏನ್ ತಗೋತೀರಾ ನೀವು? ಕ್ಲೌಡ್ ಸೀಡಿಂಗ್ ಏನ್ ಮಾಡಬೇಕು? ಅದಕ್ಕೆ ಏನ್ ಬಜೆಟ್ ಅಲ್ಲಿ ಏನ್ ಫಿಕ್ಸ್ ಮಾಡಿದೀರಾ? ಕುಡಿಯೋ ನೀರಿಲ್ಲ ಸರ್ ನೀವು ಈಗ ಇನ್ನೊಂದ್ ತಿಂಗಳು ಹೋದ್ರೆ ಅವಶ್ಯಕತೆಗಳೇನು ಏನ್ ಮಾಡ್ತೀರಾ? ಕುಡಿಯೋ ನೀರಿಲ್ಲದೆ ಜನ ಸಾಯ್ತಿದ್ದಾರೆ ಸರ್. ತಿಂಗಳು ಹೋದ್ರೆ ನಿಮಗೆ ಬಳ್ಳಾರಿನಲ್ಲಿ 10 ರೂಪಾಯಿಗೆ ಒಂದು ಕೊಡ ನೀರು. ಆಮೇಲೆ ನಮ್ಮ ಹಲಸೂರು ಕೆರೆ ಏನ್ ಮಾಡ್ಬೇಕು ಸರ್? ಹೆಂಗ್ ಬದುಕ್ತಾರೆ ಸರ್? ಬೆಂಗಳೂರು ಬಿಟ್ಟಾಗಿ ಬೆಂಗಳೂರು ಜನ ಹೆಂಗ ಬದುಕ್ತಾರೆ? ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಕಡು ಪರಿಸ್ಥಿತಿ ಇದೆ ಗೊತ್ತಾ? ತುಂಬಾ ಕಷ್ಟ ಆಗುತ್ತೆ. 5, 6, 7, 8 ಕಿಲೋಮೀಟರ್ ಒಂದು ಕೊಡ ನೀರಿಗೆ ನಡ್ಕೊಂಡು ಹೋಗ್ತಾರೆ, ಹಿಡ್ಕೊಂಡು ಬರ್ಲಿಕ್ಕೆ ಬಾವಿಲ್ ಸೇರ್ಕೊಂಡು ಬರ್ಲಿಕ್ಕೆ. ಅದನ್ನೇ ನಾನು ಹೇಳಕ್ಕೆ, ಯಾರು ಮಾಡ್ಬೇಕಿದ್ದನ್ನ ಜವಾಬ್ದಾರಿ? ಇದು ಕೇವಲ ಆಡಳಿತ ಪಕ್ಷದಷ್ಟೇನಾ? ಹೇಳಿ ಸರ್, ಪ್ರತಿಪಕ್ಷಗಳದು ಅಲ್ವಾ? ಇವರಿಬ್ರು ಕೂಡ ಈ ತರದ ಬರೀ ನಾಟಕ ಮಾಡ್ಕೊಂಡು ಸೆಷನ್ ಕಳೆದು ಬಿಟ್ಟರೆ. ಇಲ್ಲ ಇಲ್ಲ ಇಲ್ಲ, ಆ ಆರೋಪ ನಮ್ಮ ಮೇಲೆ ನೀವು ಹೊರಿಸೋದು ನಿಮ್ಮ ಮೇಲೆ ಹೇಳ್ತಾ ಇಲ್ಲ. ಇಬ್ಬರು ಪ್ರತಿಪಕ್ಷ ಆಡಳಿತ ಪಕ್ಷ ಇಬ್ಬರ ಮೇಲೆ ಹೇಳ್ತಿರೋ ಒಂದು ಪ್ರತಿಪಕ್ಷವಾಗಿ ಈ ಆಡಳಿತ ಪಕ್ಷದ ಉಳುಕುಗಳನ್ನ ಜನಸಾಮಾನ್ಯನಿಗೆ ಎತ್ತಿ ತೋರಿಸುವಂತ ಕೆಲಸವನ್ನ ನಾವು ಮಾಡೋದು ನಮ್ಮ ಕರ್ತವ್ಯ, ನಾವು ಆ ಕೆಲಸವನ್ನ ಮಾಡ್ತಾ ಇದ್ದೇವೆ. ಮತ್ತೆ ನೀವು ನಿಜಕ್ಕೂ ಈಗಾಗಲೇ ನಾನು ಹೇಳ್ದಂಗೆ, ನೀವು ನಿಜಕ್ಕೂ ಪ್ರಾಮಾಣಿಕರೇ ಆಗಿದ್ರೆ ಭ್ರಷ್ಟಾಚಾರಕ್ಕೂ ನಿಮಗೂ ಹಾಗೆ ಬರೋದಿಲ್ಲ ಅನ್ನೋದಾದ್ರೆ ಸರ್ ಒಂದೇ ಒಂದು ಸೆಂಟೆನ್ಸ್ ಮಾನ್ಯ ಮುಖ್ಯಮಂತ್ರಿಗಳು ಎದ್ದು ನಿಂತ್ಕೊಂಡು ಆಯ್ತು ಸ್ವಾಮಿ ಇದಕ್ಕೆ ನಮ್ಮ ಪತ್ರಕರ್ತರು ಹೇಳ್ದಂಗೆ ಯಾವ್ದೋ ಒಂದು ಎಂಕ್ವೈರಿಗೆ ನಾನು ಇದನ್ನ ವಹಿಸ್ತಾ ಇದ್ದೀನಿ ಅನ್ನುವಂತ ಒಂದೇ ಒಂದು ಸೆಂಟೆನ್ಸ್ ಹೇಳಿದ್ರೆ ಮುಗ್ದೆ ಹೋಯ್ತಲ್ಲ, ಸಮಸ್ಯೆ ಬಗೆಹರಿತಲ್ಲ. ಯಾಕೆ ಅಂತ ಬಂಡತನವನ್ನ ತೋರಿಸ್ತಾ ಇದ್ರೆ ಈ ಮಾನ್ಯ ಮುಖ್ಯಮಂತ್ರಿಗಳು, ಈ ಕಾಂಗ್ರೆಸ್ ಸರ್ಕಾರ? ಕರೆಕ್ಟ್, ನಿಜ. ಆದ್ರೆ ಮುಖ್ಯಮಂತ್ರಿಗಳ ಮಾತುಗಳಲ್ಲೇ ನಿಮಗೆ ಉತ್ತರ ಕೊಡ್ತೀನಿ. ಮುಖ್ಯಮಂತ್ರಿಗಳು ಹೇಳ್ತಾರೆ ಬಿಜೆಪಿ ಅವರೇನು ಧರ್ಮಾಧಿಕಾರಿಗಳೇನ್ರಿ, ಜೆಡಿಎಸ್ ನವರೇನು ಧರ್ಮಾಧಿಕಾರಿಗಳೇನ್ರಿ? ಅವರು ಈ ಸಮಸ್ಯೆಗೆ ಪರಿಹಾರವನ್ನ ಅವ್ರು ಮಾಡ್ತಾ ಇಲ್ಲ. ಇವರು ರಾಜಕಾರಣಿಗಳ ಮತ್ತು ಎಲ್ಲಾ ರಾಜಕೀಯ ಪಕ್ಷಗಳ ಕುತಂತ್ರದ ರಾಜಕಾರಣ ಏನು ಅಂತಂದ್ರೆ, ಏನೋ ಒಂದು ಆರೋಪ ಬಂದ್ರೆ ಅದಕ್ಕೆ ಸೂಕ್ತವಾದ ನೇರವಾದ ಉತ್ತರ ಕೊಡಲ್ಲ. ಇವನ್ ಮಾಡಿಲ್ವಾ, ಇವನ್ ಕಳ್ಳ ಅಲ್ವಾ, ಅವನ್ ಕಳ್ಳ ಅಲ್ವಾ, ಅವ್ರು ಮಾಡಿಲ್ವಾ ಅನ್ನೋಂಥದ್ದನ್ನ ತೋರಿಸಿ ಇವತ್ತು ಬರಗಾಲಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪಕ್ಷ ಎಲ್ಲೆಲ್ಲಿ ಗೋಶಾಲೆಗಳನ್ನ ತೆರೆದಿಲ್ಲ, ಎಲ್ಲೆಲ್ಲಿ ಮೇವು ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಿಲ್ಲ, ಎಲ್ಲೆಲ್ಲಿ ನೀರಿನ ಕೊರತೆ ಇದೆ, ಮತ್ತೆ ಜನ ಜಾನುವಾರುಗಳಿಗೆ ಕುಡಿಯೋ ನೀರಿನ ಕೊರತೆ ಇದೆ, ಜೊತೆಗೆ ಜನಸಾಮಾನ್ಯನಿಗೂ ನೀರಿನ ಕೊರತೆ ಗ್ರಾಮೀಣ ಭಾಗದಲ್ಲಿ ಸಿಗ್ತಾ ಇಲ್ಲ ಅನ್ನುವಂತದ ಒಂದು ಗ್ರೌಂಡ್ ರಿಯಾಲಿಟಿ ರಿಪೋರ್ಟ್ ಅನ್ನ ರೆಡಿ ಮಾಡಿಕೊಟ್ಟಿದೀವಿ. ಆ ಕೆಲಸವನ್ನ ಚರ್ಚೆ ಮಾಡಿ ಚರ್ಚೆ ಮಾಡ್ತೀವಿ ಅಂದ್ರೆ ಅಲ್ಲಲ್ಲ ಒಂದ್ ನಿಮಿಷ ಅಲ್ಲಲ್ಲ ಆ ಚರ್ಚೆಯ ಜೊತೆಗೆ ಈ ವಿಚಾರ ಅಲ್ಲ ಅಯ್ಯೋ ಈ ಭ್ರಷ್ಟಾಚಾರವನ್ನ ಜನರಿಗೆ ತೋರಿಸಲಿಲ್ಲ ಅಂದ್ರೆ ಮತ್ತೆ ಇವರು ಏನು ಉತ್ತರ ಪ್ರದೇಶದಲ್ಲಿ ನಿಮ್ಗೊಂದು ಒಳಾಡಳಿತ ಮತ್ತು ಭ್ರಷ್ಟಾಚಾರಕ್ಕೆ ಏನು ಸಮಾಜವಾದಿ ಜನತಾ ಪಾರ್ಟಿ ಬೆಲೆ ತತ್ತೋ ಅದೇ ಕೆಲಸವನ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ತರಬೇಕಾಗಿದೆ. ಜನಕ್ಕೆ ಇವರ ಸೋಗಲಾಡಿತನ ಏನು ಅನ್ನೋದು ಗೊತ್ತಾಗಬೇಕಾಗಿದೆ. ನಿಮ್ ಮಾತುಗಳಲ್ಲೇ ಗೊತ್ತಾಗ್ತಾ ಇದೆ ಕಾಂಗ್ರೆಸ್ನವರ ಅಥವಾ ಸರ್ಕಾರದ ಸೋಗಲಾಡಿತನ ಜನಗಳ ಎದುರುಗಡೆ ಭ್ರಷ್ಟಾಚಾರನ ತಂದು ಗುಲಾಬೇಕು ಜನಕ್ಕೆ ಪಾಠ ಕಲಿಸಬೇಕು. ಏನು ಏನು ವಾಸ್ತವ ಸ್ಥಿತಿ ಅನ್ನೋದು ಜನಸಾಮಾನ್ಯನಿಗೆ ಗೊತ್ತಾಗ್ತದೆ. ಅಂದ್ರೆ ಇದು ಪಕ್ಕ ಚುನಾವಣಾ ಭಾಷಣ ಅನ್ನೋದು ಸರ್ ನನಗೆ ಪಕ್ಕ ಚುನಾವಣಾ ಭಾಷಣ ಮಾಡ್ತಿರಲ್ಲ ಸರ್, ನೀವು ಸೆಷನ್ ಅನ್ನ ಬಳಸ್ಕೊಳ್ತೀರಾ ಸರ್? ಅವ್ರು ಬಂದೆ ನಿಮ್ ಹತ್ರ ಬಂದೆ ಅವ್ರ ಹತ್ರ ಸರ್, ಒಂದು ಬಹಳ ಪ್ರಮುಖವಾಗಿರತಕ್ಕಂಥದ್ದು ಈಗ ಬಿ ಎಸ್ ಯಡಿಯೂರಪ್ಪನವ್ರು ಬಂದ ಮೇಲೆ ಬರ ಅಧ್ಯಯನ ಸಮಿತಿ ಅಂತ ಹೇಳಿ ಬಿಜೆಪಿ ಪಕ್ಷದಿಂದಾನೇ ಮಾಡುದು ಬಹಳ ಒಳ್ಳೆ ಕೆಲಸ. ಕೇವಲ ಸರ್ಕಾರ ಮಾಡುತ್ತೆ, ಅವ್ರೇನೋ ಕಾಟಾಚಾರಿಕೆಯನ್ನು ಬರ್ಕೊಂಡು ಬಂದು ಕೊಡ್ತಾರೆ ಬಿಡ್ತಾರೆ ಒಂದಷ್ಟು ಪರಿಹಾರ ಕೊಡ್ತಾರೆ, ಕೂತ್ಕೋಬಾರ್ದು. ವಿರೋಧ ಪಕ್ಷವಾಗಿ ಆ ಕೆಲಸವನ್ನು ಮಾಡಬೇಕು, ಅದನ್ನು ನಾವು ಸ್ವಾಗತ ಮಾಡಿದ್ದೀವಿ. ಅವರು ಒಂದಷ್ಟು ಟೀಮ್ಗಳು ಮಾಡಿದ್ರು, ಅದರಲ್ಲಿ ಒಂದಷ್ಟು ಜನ ಕೈ ಬಿಟ್ಟರು, ಇನ್ನೊಂದಷ್ಟು ಜನ ಮಾಡ್ಕೊಂಡ್ರೆ ಅದು ಒಳ ಉಳುಕು. ಪಾಪ ಈಶ್ವರಪ್ಪನ ಕಳಿಸಲೇ ಇಲ್ಲ, ಅದು ಬೇರೆ ಅದರ್ ಇಶ್ಯೂ. ಓಕೆ, ಅಷ್ಟು ಕಷ್ಟಪಟ್ಟು ಆ 3-4 ಟೀಮ್ಗಳು ಹೋಗಿ ಒಂದು ಬರ ಒಂದು ಪರಿಸ್ಥಿತಿಯನ್ನ ಅಧ್ಯಯನ ಮಾಡ್ಕೊಂಡು ತಗೊಂಡು ಬಂದ್ರಲ್ಲ ವರದಿನ, ಆ ವರದಿ ಮೇಲೆ ಚರ್ಚೆ ಮಾಡಿಸಿ ಸರ್, ಮಾಡ್ಬೇಕಲ್ವಾ ಸರ್? ಬಹಳ ಒಳ್ಳೆ ಪಾಯಿಂಟ್ ರೈಸ್ ಮಾಡಿದ್ದೀರಾ. ಅವರು ಬರ ಪರಿಸ್ಥಿತಿಯ ರಿಪೋರ್ಟ್ನ 12 ತಂಡ ಅಲ್ಲ 8 ತಂಡ, 4-4 ಜನ, 4-4 ಜನ, 32 ಜನ ಒಟ್ಟು ಎಕ್ಸೆಪ್ಟ್ ಈಶ್ವರಪ್ಪ. ದಟ್ ಇಸ್ ಎ ಡಿಫರೆಂಟ್ ಇಶ್ಯೂ. ಓಕೆ, ದಟ್ ಇಸ್ ನಾಟ್ ದ ಇಶ್ಯೂ ನೌ. ಅವರು
ಹೋಗಿ ಬಂದ್ರಲ್ಲ ಚರ್ಚೆಗೆ ಇದು ಇಡೀ ರಾಜ್ಯ ಎಲ್ಲಾ ಜಿಲ್ಲೆ ಹೋಗಿದ್ದಾರೆ. ಹೌದು ಹೋಗಿ ಬಂದ್ರು. ಅಲ್ಲ ಒಳ್ಳೆ ಕೆಲಸ ಕಾಂಪ್ರಹೆನ್ಸಿವ್ ರಿಪೋರ್ಟ್ ಮಾಡಿದ್ದಾರೆ, ನಾನು ನೋಡಿದೀನಿ ಅದನ್ನ. ಗವರ್ನರ್ಗೂ ಕೊಟ್ಟರು, ಅದನ್ನ ಗವರ್ನರ್ ಕೊಟ್ಟರು, ಸಿಎಂ ಕೊಟ್ಟರು, ಸರ್ಕಾರ ಚೀಫ್ ಸೆಕ್ರೆಟರಿ ಕಳಿಸ್ತಾರೆ ಎಲ್ಲ ಸರಿ. ಇದನ್ನ ಚರ್ಚೆ ಮಾಡಬೇಕು ಈ ಬರಾನ ಅಂತ ಹೇಳಿ ಒಂದು ಆ ಪಾಯಿಂಟ್ ಕರೆಕ್ಟ್ ಇದೆ. ಈ ಬರ ಪರಿಹಾರದಲ್ಲಿ ಸರ್ಕಾರ ವಿಫಲ ಆಗಿದೆ ಎಕ್ಸಾಕ್ಟ್ಲಿ ಅಂತ ಇವ್ರದ್ದು ವೆಂಕಟೇಶ್ ಮಾಡಿಲ್ಲ ಅಂತ. ಇಲ್ಲಿ ಆ ರಿಪೋರ್ಟ್ ಅಲ್ಲಿ ಏನಿದೆ ಅಂದ್ರೆ ಸರ್ಕಾರ ಈಸ್ ಗವರ್ನಮೆಂಟ್ ಈಸ್ ಬಿಸಿ ಇನ್ ಇನ್ ಇಂಡಲ್ಜಿಂಗ್ ಇನ್ ಕರಪ್ಷನ್, ದಟ್ ಇಸ್ ವೈ ಇಟ್ ಹಸ್ ಫೇಲ್ಡ್ ಇನ್ ಲುಕಿಂಗ್ ಆಫ್ಟರ್ ದಿ ಫಾರ್ಮರ್ಸ್ ಇಂಟ್ರೆಸ್ಟ್. ಕರಪ್ಷನ್ ಅಂದ ತಕ್ಷಣ ಮತ್ತೆ ಬರೋದಿದ್ದೀಗ ನೋಡಿ, ನಾವು ಹೇಳಿದ್ವಿ ಕರಪ್ಷನ್ ಅಂತ ಕೆಲಸ ಆಗ್ತಾ ಇಲ್ಲ ಇಲ್ಲಿ, ದಿ ಆಡಳಿತದ ಪೂರ್ತಿ ಮೆಷಿನರಿ ಸ್ಥಗಿತ ಆಗಿದೆ, ಇವರು ಕರಪ್ಷನ್ ಮಾಡ್ತಾ ಇದಾರೆ ನೋಡಿ, ಕರಪ್ಷನ್ಗೆ ಸಾಕ್ಷಿ ಡೈರಿ ಇದೆ, ಇನ್ಕ್ವೈರಿ ಮಾಡಿಸಿ, ಇದಕ್ಕೆ ಲಿಂಕ್ ಮಾಡ್ತಾ ಇದಾರೆ ಅವರು. ಅವ್ರು ಏನ್ ಮಾಡ್ತಾ ಇದಾರೆ, ದಿ ಲ್ಯಾಪ್ಸ್ ಆಫ್ ದಿ ಗವರ್ನಮೆಂಟ್ ಇಸ್ ಲಿಂಕ್ ಟು ಕರಪ್ಷನ್. ಲ್ಯಾಪ್ಸ್ ಆನ್ ದ ಪಾರ್ಟ್ ಆಫ್ ದಿ ಗವರ್ನಮೆಂಟ್ ಇನ್ ಅಡ್ಮಿನಿಸ್ಟ್ರೇಷನ್ ಇಸ್ ಲಿಂಕಿಂಗ್ ಟು ಕರಪ್ಷನ್. ಅದು ಅವ್ರು ಇಶ್ಯೂ ಮಾಡ್ತಾ ಇರೋದು. ಇದು ಚರ್ಚೆ ಆಗ್ಬೇಕು ಸರ್, ಚರ್ಚೆ ಯಾಕೆಂದ್ರೆ ಆಸ್ ಎನ್ ಅಪೋಸಿಷನ್ ಪಾರ್ಟಿ ಜಗದೀಶ್ ಶೆಟ್ಟರ್ ಕಮ್ಸ್ ಫ್ರಮ್ ಹುಬ್ಳಿ, ಹೌದು, ಬೊಮ್ಮಾಯಿ ಕಮ್ಸ್ ಫ್ರಮ್ ಹಾವೇರಿ, ವಾಟ್ ಎವರ್ ಡಿಸ್ಟ್ರಿಕ್ಟ್. ನಮ್ ಜಿಲ್ಲೆಯಲ್ಲಿ ಹಿಂಗಿದೆ, ನಾವು ರಿಪೋರ್ಟ್ ಪ್ರಕಾರ ಹಿಂಗ್ ನಾವು ಕೊಟ್ಟಿದ್ದೀವಿ, ನೀವು ಡಿಸಿ ರಿಪೋರ್ಟ್ ತರಿಸಿ, ಲೆಟಸ್ ಏನ್ ಮಾಡಿದೀರಾ, ಸಿಟ್ ಟುಗೆದರ್ ಅಂಡ್ ಫೈಂಡ್ ಔಟ್ ಎ ಪ್ರಾಬ್ಲಮ್, ಸೊಲ್ಯೂಷನ್ ಟು ದಿ ಪ್ರಾಬ್ಲಮ್ ಅಂತ ಹೇಳಬೇಕು. ಖಂಡಿತ ನಮ್ಮ ಚರ್ಚೆ ಉದ್ದೇಶವು ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಹೇಮಂತ್ ಅವರು ಕೂಡ ಇದನ್ನ ಹೇಳ್ತಿದ್ದಾರೆ. ಬಿಜೆಪಿ ಈಗ ತನ್ನ 8-6 ತಂಡಗಳಲ್ಲಿ ಇಡೀ ಬರ ಪರಿಹಾರದ ಒಂದು ಸಮೀಕ್ಷೆಯನ್ನು ಕೂಡ ಮಾಡ್ತು. ಎಲ್ಲೆಲ್ಲಿ ಕಷ್ಟ ಇದೆ, ಎಲ್ಲೆಲ್ಲಿ ಮೇವು ಅವಶ್ಯಕತೆ ಇದೆ, ಎಲ್ಲೆಲ್ಲಿ ದನಗಳು ಸಾಯ್ತಾ ಇದಾರೆ, ಎಲ್ಲೆಲ್ಲಿ ಜನಗಳು ಸಹಾಯ ಪರಿಸ್ಥಿತಿಗೆ ಬಂದಿದ್ದಾರೆ ಅನ್ನೋಂತ ಒಂದು ಅತ್ಯಮೂಲ್ಯವಾದ ಒಂದು ತನಿಖೆಯನ್ನ ವರದಿಯನ್ನ ತೆಗೆದುಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತಾನೆ ಇಲ್ಲ, ಇವರು ಡೈರಿ ಹಿಡ್ಕೊಂಡು ಕೂತಿದ್ದಾರೆ. ತಪ್ಪು ಅಂತಂದಲ್ಲ, ಬಟ್ ಅದಕ್ಕೆ ಇಷ್ಟೊಂದು ಮಹತ್ವ ಕೊಡಬೇಕಾಗಿಲ್ಲ ಅನ್ನುವಂಥದ್ದು. ಯಾಕೆ ಇದು ಗೊತ್ತಾಗ್ತಾ ಇಲ್ಲ, ಭ್ರಷ್ಟಾಚಾರ ಎಲ್ಲಾ ಪಕ್ಷಗಳು ಮತ್ತು ಎಲ್ಲಾ ಸರ್ಕಾರಗಳಿಗೂ ಇರತಕ್ಕಂಥದ್ದು. ಹಂಗಂತ ಭ್ರಷ್ಟಾಚಾರ ನಾವು ಒಪ್ಕೋಬೇಕಾ? ಖಂಡಿತ ತಿರಸ್ಕರಿಸಬೇಕು, ಖಂಡಿತ ಅದನ್ನು ವಿರೋಧಿಸಬೇಕು. ಚುನಾವಣೆ ಟೈಮ್ ಬರುತ್ತೆ, ಆ ಟೈಮಲ್ಲಿ ನಾವು ಅದಕ್ಕೆ ಉತ್ತರ ಕೊಡಬೇಕು. ಅಂದ್ರೆ ಈಗಾಗಲೇ ನಾವು ಎಷ್ಟೇ ಸಿಸ್ಟಮ್ ಕೆಟ್ಟೋಗಿದೆ ಅಂತಂದ್ರು ಕೂಡ ಭ್ರಷ್ಟ ಸರ್ಕಾರಗಳನ್ನ, ಅದು ಯಾವುದೇ ಪಕ್ಷದಿರಲಿ, ಕಿತ್ತೋಗ್ದಿರತಕ್ಕಂಥ ಉದಾಹರಣೆಗಳು ರಾಷ್ಟ್ರದಲ್ಲೂ ಇದೆ, ರಾಜ್ಯದಲ್ಲೂ ಇದೆ. ಕಳೆದ ಬಾರಿ ಯುಪಿಎ ಸರ್ಕಾರದ ಪರಿಸ್ಥಿತಿ ಏನಾಯ್ತು, ಕಳೆದ ಬಾರಿ ಇಲ್ಲಿರ್ತಕ್ಕಂಥ ಸರ್ಕಾರದ ಪರಿಸ್ಥಿತಿ ಏನಾಯ್ತು ಅನ್ನೋದು. ಆದ್ರೆ ಜನಗಳನ್ನ ಮರಿಬಾರದು ಅನ್ನುವಂಥದ್ದು. ಪ್ರಮುಖವಾಗಿ ಕಾಡಿಸುವಂತಹ ಸಮಸ್ಯೆಗಳು ಯಾವುವು, ಯಾವ ಸಮಸ್ಯೆಗಳ ಬಗ್ಗೆ ನಾಳೆಯಿಂದನಾದರೂ ನಮ್ಮ ಜನಪ್ರತಿನಿಧಿಗಳು ಗಮನ ಹರಿಸಬೇಕಾಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ಪುಟ್ಟ ಬ್ರೇಕ್ನ ಬಳಿಕ. ಡೈರಿ ವಾರ್ ವಿಶೇಷ ಚರ್ಚೆಗೆ ಮತ್ತೆ ಸ್ವಾಗತ. ಈ ಚರ್ಚೆಯಲ್ಲಿ ಭಾಗವಹಿಸಲಿಕ್ಕೆ ಕೆಪಿಸಿಸಿಯ ಲೀಗಲ್ ಸೆಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಧನಂಜಯ್ ಅವರು, ವಕೀಲರು ಕೂಡ ನಮ್ಮೊಂದಿಗಿದ್ದಾರೆ, ಸೇರ್ಕೊಂಡಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ. ಸರ್, ಈಗಾಗಲೇ ಸಾಕಷ್ಟು ಆರೋಪಗಳು ಈಗ ಮಾಧ್ಯಮದವರು ಸೇರಿದಂತೆ ಸರ್ಕಾರಕ್ಕೆ ಬೇಜವಾಬ್ದಾರಿತನ ಇದೆ ಅನ್ನೋಂಥದ್ದು ಬರ್ತಾ ಇದೆ. ಏನ್ ಸರ್ ಡೈರಿ ಯಾಕೆ ಇಷ್ಟೊಂದು ಎಳಿತಿದ್ದೀರಾ, ಒಂದು ತನಿಖೆಗೆ ಒಪ್ಸೋದಕ್ಕೆ ನಿಮ್ಗೆ ಏನಾಗಿದೆ ಅಂತ? ಸಿ, ಇವಾಗ ಡೈರಿ ವಿಚಾರ ಬಗ್ಗೆ ಡೈರೆಕ್ಟ್ ಆಗಿ ಬಿಕಾಸ್ ಸಮಯ ಇಲ್ದಿರೋದು ಅವಕಾಶ ತಿಳಿದಿರಾ, ನಾನು ಒಂದು 4 ಪಾಯಿಂಟ್ಸ್ ಅದ್ರ ಬಗ್ಗೆ ಮಾತಾಡ್ತೀನಿ. ಹೇಳಿ. ಡೈರಿ ಅನ್ನೋದು ಫಸ್ಟ್ ಇಶ್ಯೂ ಬಂದಿದ್ದು 2 ಡೈರಿ ಬಿರ್ಲಾ ಸಹಾರ ಒಳಗೆ ಇದಾಗಿತ್ತು. 2 ಡೈರಿ ವಾಸ್ ಸೀಸ್ಡ್ ಅಂಡ್ ಅದರೊಳಗೆ ಅಂದಿನ ಮುಖ್ಯಮಂತ್ರಿ ಆಗಿದ್ದ ಈಗಿನ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮೇಲೆ ಕೇಸ್ ಅಲಿಗೇಷನ್ ಆಯಿತು. ಅದು ದೊಡ್ಡ ಇಶ್ಯೂ ಆಯಿತು. ಅದನ್ನ ಇಟ್ ವೆಂಟ್ ಟು ಅಪ್ ಟು ಸುಪ್ರೀಂ ಕೋರ್ಟ್ ಗಂಟ ಹೋಯ್ತು. ಆ ಸುಪ್ರೀಂ ಕೋರ್ಟ್ ಒಳಗೆ ಏನ್ ಹೇಳಿದ್ರು ಅದನ್ನ ಇಷ್ಟೇ ಹೇಳ್ತೀನಿ. ಇಬ್ರು ಜಸ್ಟಿಸ್, ಅದು ಡಬಲ್ ಬೆಂಚ್ ಮುಂದೆ ಹೋಯ್ತು. ಸುಪ್ರೀಂ ಕೋರ್ಟ್ ಡಿಸ್ಮಸ್ಸಸ್ ಪ್ಲೀ ಫಾರ್ ಪ್ರೋಬ್ ಇನ್ ಟು ಪೇರೋಲ್ ಟು ಮೋದಿ ಅಂಡ್ ಅದರ್ಸ್ ಅಂತ ಇದು ವರ್ಸಸ್ ಇದಾಗಿದ್ದು. ಇದೇನು 1 ವರ್ಷದ 10 ವರ್ಷದ ಕತೆ ಅಲ್ಲ, ರೀಸೆಂಟ್ ಆಗಿ ಆಗಿದ್ದು. ಸೊ ಅದ್ ಡೈರೆಕ್ಟ್ ಆಗಿ ಸೇಮ್ ನಮ್ಮ ಅಟಾರ್ನಿ ಜನರಲ್ ಮುಕುಲ್ ರೋಹ್ತಗಿ ಬಂದು ಈ ರೆಪ್ರೆಸೆಂಟ್ ದ ಸೆಂಟ್ರಲ್ ಗವರ್ಮೆಂಟ್ ಇನ್ 2016 ಈ ಸ್ಟೇಟೆಡ್ somebody creates a document that is a 2 dairies and I have paid money to the president, vice president, a judge, can FIR be registered anta question martaru. Yaar idu? Central government parvagi. Okay. Who is in a attorney, nannadinda attorney general, supreme before okay, the court. Okay, okay, okay. In that case anybody can be framed. All and sundry can write what they want and get those people charged. That is not the state of law. Independent evidence is required to show that money was paid so and so. ಅವರೇ ಇದನ್ನ ಹೇಳ್ಬಿಟ್ಟು 2 ಡೈರಿ, ಅದು ಮಹಾತ್ಮದ ಡೈರಿ ಅದು, ಆದ್ರೂ ಇನ್ನೂ 2 ಏನಂತ ಹೇಳಿದ್ರೆ ಇಟ್ಸ್ ಬುಕ್ ಆಫ್ ಅಕೌಂಟ್ಸ್ ಅವ್ರ ಹತ್ರ ಸೀಸ್ ಮಾಡಿದ್ದು, ಅದನ್ನೇ ಕ್ಲೋಸ್ ಮಾಡಕ್ಬಿಟ್ರು.
ನಾನು ಇದ್ರ ಬಗ್ಗೆ ಮಾತಾಡೋದಿಲ್ಲ ತಿರ್ಗಾ. ಇನ್ನೂ ಒಂದು ಲೇಟೆಸ್ಟ್ ಆಗಿ ಮಾರ್ಚ್ 6ನೇ ತಾರೀಕು ನಮ್ಮ ಒಂದು PIL ವಾಸ್ ಫೈಲ್ಡ್ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್. ನಮ್ಮ ಹಮೀದ್ ಪಾಳ್ಯ ಅವರು ಈಸ್ ಆಲ್ಸೋ ಒನ್ ಆಫ್ ದ ಪ್ರಧಾನ ಎಡಿಟರ್ ಅಂತ ಕಾಣುತ್ತೆ ತಮ್ಮ ಟಿವಿ ಚಾನೆಲ್ ಕಾಲ್ಡ್ ರಾಜಾ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ವಾಸ್ ಫೈಲ್ಡ್. ಸ್ವಾಮಿ ಈ ಡೈರಿ ಬಗ್ಗೆ ಇದೆಲ್ಲ ದೊಡ್ಡ ಇಶ್ಯೂ ಆಗ್ತಾ ಇದೆ, ಆದ್ರಿಂದ ತಾವು ಒಂದು ಡೈರೆಕ್ಷನ್ ಕೊಡಿ ಅಂತ ಇದು ಮಾಡಿದ್ರು. ಆಗ ಇಟ್ ಇಸ್ ಎನ್ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಅಲಾಂಗ್ ವಿತ್ ಆನರಬಲ್ ಜಸ್ಟಿಸ್ ಬುದಿಯಾಲ್ ಸಾಹೇಬ್ರು ಇನ್ ರಿಟ್ ಪಿಟಿಷನ್ ನಂಬರ್ 9576 ಆಫ್ 2007 ಕ್ಲಿಯರ್ ಆಗಿ ಹೇಳಿದ್ರು ಇಲ್ಲ ಇಂಥದನ್ನೆಲ್ಲ ತಾಣಕ್ಕೆ ಅವಕಾಶತನೇ ಇಲ್ಲ ಅಂತ ಕೇಸ್ನ ಡಿಸ್ಮಿಸ್ ಮಾಡಿದ್ರು. ಓಕೆ, ಈಗ ನಾನು ಹೇಳ್ತಾ ಇರೋದು ಇದ್ರ ಬಿಡ್ತೀನಿ, ಇನ್ನೊಂದು 2 ಡೇರೀಸ್ ಇದೆ, ಅದನ್ನು ನಾನು CBI ವರ್ಸಸ್ ಅಂತ ಇದೆ, ಅದನ್ನೆಲ್ಲ ಮುಟ್ತಾ ಇಲ್ಲ. ಈಗ ನಾವು ಲೆಟ್ ಮೀ ಕಮ್ ವೆದರ್ ಡೈರಿ ಇಂಪಾರ್ಟೆಂಟ್ ಅವರ್ CD ಇಂಪಾರ್ಟೆಂಟ್. CD ನಡೆದಿರೋದು ಅವ್ರ ಓನ್ ಆಫೀಸ್ ಒಳಗೆ. CD ಇಸ್ ಎನ್ ಎ ಡಾಕ್ಯುಮೆಂಟ್, ಇಟ್ ಕ್ಯಾನ್ ಬಿ ಪ್ರೂವ್ಡ್ ಅಂತ ಹೇಳಿದಕ್ಕೆ ವಿ ಆರ್ ಗಿವನ್ ಎ ಕಂಪ್ಲೇಂಟ್ ಬಿಫೋರ್ ದ ಲೋಕಾಯುಕ್ತ. ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಒಳಗಿದೆ. ಈ ಡೈರಿ ಪರಿಗೇನು ನಮ್ಮ ಸಂಸದೆ ಕುಮಾರಿ ಶೋಭಾ ಅವರನ್ನು ಆಲ್ರೆಡಿ ಕೇಸ್ ರಿಜಿಸ್ಟರ್ ಕೊಟ್ಟಿದ್ದಾರೆ, ಒಂದು ಪಿಟಿಷನ್ ಕೊಟ್ಟಿದ್ದಾರೆ. ಇಟ್ ಇಸ್ ದೇರ್ ಅಕಾರ್ಡಿಂಗ್ ಟು ದೆಮ್ ಬಿಫೋರ್ ದ ಲೋಕಾಯುಕ್ತ. ಈಗ ಇರಬೇಕಾದ್ರೆ ನಮ್ಮ ಅಮೂಲ್ಯವಾದ ಸಮಯ, ಅದಕ್ಕೆ ಎಷ್ಟೆಷ್ಟು ಒಂದು 30-35 ಲಕ್ಷ ವಿಧಾನ ಕಲಾಪಕ್ಕೆ ವಿಧಾನಸಭೆಗೆ, ವಿಧಾನ ಪರಿಷತ್ಗೆ ಒಂದು 15-17 ಲಕ್ಷ ಖರ್ಚು ಮಾಡ್ತೀವಿ. ಈಗ ಈ ಡೈರಿ ಇಟ್ಕೊಂಡು ಎಷ್ಟು ವ್ಯರ್ಥ ಮಾಡೋದು? ನೀವು ಹೋಗಿ, ನಿಮ್ಗೇನು ನಾವಿಲ್ಲ ಅಂತ ಇದೀವಲ್ಲ, ಯು ಗಾಟ್ ಎ ಲಿಬರ್ಟಿ ಟು ಗೋ, ಕಾನೂನು ಸಮರ ಮಾಡಿ, ಒಂದು ಪೆಟಿಷನ್ ಹಾಕಿ. ಅದನ್ನ ಬಿಟ್ಬಿಟ್ಟು ಈ ಬಜೆಟ್ ಒಂದು ಜನಪರ ಬಜೆಟ್ ಬಂದ್ಬಿಟ್ಟಿದೆ, ಅದನ್ನ ಹೆಂಗಾನ ಮುಗಿಸ್ಬಿಟ್ಟು ಜನದ ಮುಂದೆ ಒಂದು ಮಕ್ಮಲ್ ಟೋಪಿ ಹಾಕೊಂಡು ನಾವು ಚುನಾವಣೆ ಪ್ರಚಾರಕ್ಕೆ ಹೋಗೋಣ ಅಂದಂಗೆ ವಿಧಾನಸಭಾನೇ ಅವರು ಇದು ಅಡ್ವಾಂಟೇಜ್ ತಗೊಂಡು ಅದನ್ನೇ ಒಂದು ಮೆಟ್ಲು ಮಾಡ್ಕೊಂಡ್ಬಿಟ್ಟಿದ್ದಾರೆ ಪ್ರಚಾರಕ್ಕೆ ಹೋಗಕ್ಕೆ. ಅದನ್ನ ನಾನು ಖಂಡಿಸ್ತೀನಿ. ಇಷ್ಟೇ ನಾನು ಹೇಳೋದು. ಇವಾಗ ಈ ಪೇಪರ್ ಬಂದು ಒಂದು ರದ್ದತಿ ಕಾಗದ ಆಯ್ತು, ಇದಕ್ಕೆ ಬಿಕಾಸ್ ಸುಪ್ರೀಂ ಕೋರ್ಟ್ ಮಾನ್ಯತೆನೂ ಇಲ್ಲ, ಕಾನೂನು ಮಾತ್ರ ತರಬೇಕು, ಇಂಟರ್ಫೇರ್ ಮಾಡಿ ನೀವು, ಇಂಟರ್ ದಯವಿಟ್ಟು ನಾನು ಮಾತಾಡೋದಿಲ್ಲ. ಕಾನೂನು ಮಾನ್ಯತೆ ಇಲ್ಲ, ನೈತಿಕ ಮಾನ್ಯತೆ ಇಲ್ಲ. ಸೊ ಇದಿರ್ಬೇಕಾದ್ರೆ ಇಷ್ಟು ಅಕಸ್ಮಾತ್ ಅವ್ರಿಗಿದು ಇನ್ನೂ ಸಮಾಧಾನ ಆಗಿಲ್ಲ ಅಂದ್ರೆ ದೇ ಕ್ಯಾನ್ ಆಲ್ವೇಸ್ ಚಾಲೆಂಜ್ ದ ರಿಟ್ ಪಿಟಿಷನ್ ಫೈಲ್ಡ್ ಬಿಫೋರ್ ದ ಥಿಂಗ್ ಬಿಫೋರ್ ದ ಸುಪ್ರೀಂ ಕೋರ್ಟ್ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ. ಅದನ್ನ ಅಡ್ವಾಂಟೇಜ್ ತಗೊಳ್ಕೋಬೇಡಿ, ರಾಜಕೀಯಕ್ಕೋಸ್ಕರ ನೀವು ಇದನ್ನ ಇದು ಮಾಡ್ಕೋಬೇಡಿ. ದಯವಿಟ್ಟು ನಿಮ್ಮ ಹತ್ರ ಏನನ್ನ ಡಾಕ್ಯುಮೆಂಟ್ ಇದ್ರೆ ನೀವು ಫಸ್ಟ್ CBI ಕೊಡಬೇಕಾಗಿರೋದನ್ನ ಸಾರಾ ಬಿರ್ಲಾ ಡೈರಿನ ಮೊದಲು ಕೊಡಿ, ಆಮೇಲೆ ಕೊಟ್ಟಮೇಲೆ ಈ ಡೈರಿನ ಕೇಳಿ ಅಂತ ಹೇಳ್ತೀನಿ. ಸೆಕೆಂಡ್ ಇನ್ನೂ ಒಂದು CD ಒಂದು ಅದು ಸಂಭಾಷಣೆ ತಗೊಂಡಿರೋದು ಬೇರೆ ಕಡೆ ಎಲ್ಲೂ ಅಲ್ಲ, ಅವರ ಕಚೇರಿಯೊಳಗೆ ಸಂಭಾಷಣೆ ಯಾವುದೋ ಒಂದು ವೇದಿಕೆಯೊಳಗೆ ಡಿಸ್ಕಷನ್ ಮಾಡಬೇಕಾಗಿರೋದು ಮಾತಾಡಿರೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಆ CD ತಗೊಂಡೋಗಿ ನಿಮ್ಮ ಹತ್ರ ಒರಿಜಿನಲ್ ನಿಮ್ಮ ಹತ್ರ ಇದೆ, ಅದನ್ನ ನಾವು ಆಲ್ರೆಡಿ ಲೋಕಾಯುಕ್ತಕ್ಕೆ ಕೊಟ್ಟಿದ್ದೀವಿ, ಸ್ವಾಮಿ ಇದನ್ನು CBI ಕೊಡಿ ಅಂತ ಹೇಳಿದ್ರೆ ಅದು ಚಂದ ಇರುತ್ತೆ. ಬಿಕಾಸ್ ನಾವು ಆಲ್ರೆಡಿ ಇನಿಷಿಯೇಟೆಡ್ ಬಿಫೋರ್ ದ ಲೋಕಾಯುಕ್ತ ಮುಂದೆ ಇನ್ವೆಸ್ಟಿಗೇಷನ್ಗೆ ಕಂಪ್ಲೇಂಟ್ ಇದೆ, ಆದ್ರಿಂದ ನಾವು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಈಗ ಡೈರಿ ಬಗ್ಗೆ ಮುಗ್ದಿದ ಅಧ್ಯಾಯ, ನಿಮ್ಗೆ ಏನನ್ನ ಬೇಕು ಅಂತ ಹೇಳಿದ್ರೆ ಕಾನೂನು ಸಮರ ಮಾಡಿ, ಸಮಯ ವೇಸ್ಟ್ ಮಾಡಬೇಡಿ ಅಂತ ನಾನು ಈ ಸಮಯದೊಳಗೆ ಕೇಳಕ್ ಇಷ್ಟ ಅಲ್ಲ. ಒಂದು ಚುಟ್ಕಾ ಹೇಳ್ತೀನಿ, ಇದಕ್ಕೆ ನಿಮಿಷ, ಅದಕ್ಕೆ ಧನಂಜಯ ಅವರು ಏನೋ ಒಂದಷ್ಟೆಲ್ಲ ಲೀಗಲ್ ಪಾಯಿಂಟ್ಸ್ ಎಲ್ಲ ಹೇಳಿದ್ರಲ್ಲ, ಒಂದ್ ನಿಮಿಷ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇದರ ಮಹತ್ವ, ಈ ಡೈರಿಯ ಮಹತ್ವ ಏನು, ಮತ್ತೆ ಇದ್ರ ಎಷ್ಟು ಸೀರಿಯಸ್ ಆಗಿ ಇದನ್ನ, ಇದರ ಗಂಭೀರತೆ ಏನಿದೆ ಅನ್ನುವಂಥದ್ದನ್ನ ಪೂರಕವಾದಂತಹ ಅಂಶಗಳನ್ನ ಈಗಾಗಲೇ ನಾನು ಇಲ್ಲಿ ಚರ್ಚೆ ಮಾಡಿದ್ದೇನೆ. ಅವಾಗ ನಮ್ಮ ಕಾಂಗ್ರೆಸ್ ಮಿತ್ರರು ಇರಲಿಲ್ಲ, ಹಾಗಾಗಿ ಮತ್ತೆ ಇನ್ನೊಂದ್ಸರಿ ಅವ್ರ ಮುಂದೆ ಅದಕ್ಕೆ ಇನ್ ಡೀಟೇಲ್ ಆಗಿ ಹೋಗುವಂತ ಅವಶ್ಯಕತೆ ಇಲ್ಲ. ಒಂದು ಆಮೇಲೆ ಎರಡನೇದು, ಇಷ್ಟೆಲ್ಲ ಸ್ಪಷ್ಟನೆ ಕೊಡ್ತಿರಲ್ಲ ಸ್ವಾಮಿ, ನೀವು ಪ್ರಾಮಾಣಿಕರು, ನೀವು ಏನು ಭ್ರಷ್ಟಾಚಾರಕ್ಕೂ ನಿಮಗೂ ಹಾಗೆ ಬರೋದಿಲ್ಲ, ಎಣ್ಣೆ ಸಿಗಕ್ಕಾಗಿ ಎಲ್ಲ ಓಕೆ. ಮತ್ತೆ ಒಂದೇ ಒಂದು ಸಿಂಪಲ್ ಸ್ವಾಮಿ, ನಿಮಗೆ ಜನಸಾಮಾನ್ಯನ ಬಗ್ಗೆ ತುಂಬಾ ಕನ್ಸರ್ನ್ ಇದ್ರೆ ಒಂದೇ ಒಂದು ಸೆಂಟೆನ್ಸ್ ನಿಮ್ಮ ಮಾನ್ಯ ಮುಖ್ಯಮಂತ್ರಿಗಳು ತನಿಖೆಗೆ ವಹಿಸಿದ್ದೀನಿ ಅಂತೇಳಿ ನೀವು CBI ವಹಿಸ್ಬೇಡಿ. ಯಾವ್ದೋ ಒಂದು ಜುಡಿಷಿಯರಿ ಎಂಕ್ವೈರಿನೋ ಅಥವಾ ಯಾವ್ದೋ ಸಂಬಂಧಪಟ್ಟಂತ ಒಂದು ಎಂಕ್ವೈರಿಗೆ ನೀವು ಆರ್ಡರ್ ಮಾಡಿ. ಯಾಕೆ ಆ ಕೆಲಸ ನೀವು ಮಾಡಬಾರ್ದು? ನಿಮ್ಗೆ ನಿಜವಾದಂತ ಕನ್ಸರ್ನ್ ಇದ್ರೆ ಸ್ವಾಮಿ ಟೈಮ್ ಈ ತರ ನಿಮ್ಗೆ ನಾನು ಹೇಳ್ತಾ ಇರೋದು, ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಹೇಳಿದ ಮೇಲೆ ತಿರ್ಗಾ ಇದು ಕೊಡು ಅಂತ ಹೇಳಿಕೆ ಯಾಕ್ರಿ ವೇಸ್ಟ್ ಮಾಡ್ತೀರಾ? ನಿಮ್ಗೆ ಏನಾರ ತಪ್ಪಾಗಿದ್ರೆ ದಯವಿಟ್ಟು ಹೋಗಿ
ನೀವು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ, ಇಲ್ಲಿ ಇಲ್ಲ ಕೇಸ್ ಇದ್ರೆ ಕೇಸ್ ಕೊಡಿ. ಇವಾಗ ನಿಮ್ಮನ್ನ ಜೈಲ್ ಕಳಿಸಿದ ಮೇಲೆ ನೀವೇನ್ ಮಾಡಿದ್ರಿ, ನೀವು ಹೋಗಿ ಕೋರ್ಟ್ಗೆ ಹೋದ್ರಿ, ಅವಾಗ ಕೋರ್ಟ್ ಇದೆ ಅಂತೀರಾ, ಕೋರ್ಟ್ ಒಳಗೆ ನನಗೆ ಇದಾಯ್ತು ಅಂತೀರಾ, ಬೇರೆ ಬೇಕಾದ್ರೆ ಕೋರ್ಟ್ಗೆ ಹೋಗ್ತೀರಾ, ಅದನ್ನ ಹೋಗಿ ಮಾಡಬೇಕಾದ್ರೆ ಹೋಗಿ ನೀವು ಕೋರ್ಟ್ಗೆ ಹೋಗಿ. ವಿಚಾರಣೆ ಆಗಿಲ್ಲ, ವಾದ ವಿವಾದಗಳಾಗಿಲ್ಲ, ಅದರ ಬಗ್ಗೆ ಆರೋಪಿಯನ್ನ ಸಲ್ಲಿಸಿಲ್ಲ. ನಾಲ್ವರಿಗೂ ಥ್ಯಾಂಕ್ ಯು ಸರ್. ತಮಿಳ ನಮಗೆ ಮುಂದೆ ಕಾರ್ಯಕ್ರಮ ಇದೆ. ಇದು ಇವತ್ತಿನ ವಿಶೇಷ ಚರ್ಚೆ. ಖಂಡಿತ ಅಸಮಾಧಾನ ಇದ್ರೆ ಬಿಜೆಪಿ ಅವರು ಖಂಡಿತ ಅಥವಾ ವಿಪಕ್ಷಗಳು ಒಂದು ಕೋರ್ಟ್ ಕಾನೂನು ಹೋರಾಟವನ್ನು ಮಾಡಲಿ ಅಂತ ಹೇಳ್ತಿದ್ದಾರೆ. ನಮ್ಮ ಇಷ್ಟ ಇಷ್ಟೇ, ರಾಜಕೀಯ ಪಕ್ಷ ಆಡಳಿತ ಪಕ್ಷ ಅದೇನೇ ಆಗಲಿ ಜನರ ಪರವಾಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿ ಅನ್ನುವಂಥ ಒಂದು ಮತ್ತೊಂದು ಮಾತನ್ನು ಹೇಳ್ತಾ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.